ज्ञानानन्दमयं देवं निर्मलस्फटिकाकृतिं आधारं सर्वविद्यानां हयग्रीवमुपास्महे ब्रह्मस्वरूपा परमा ज्योतिरूपा सनातनी सर्वविद्याधिदेवी या तस्यै वाचे नमो नमः। अदः पूर्णं जगत्प्राणान् संस्कृतं संस्कृतिं गुरुं कृषिकं सैनिकं गाञ्च वन्दे भारतमातरं स्वस्त्यस्तु सतां हरिः ओम्। पूर्वं भगवतः स्वरूपं ज्ञेयं ज्ञानं तत्सर्वं प्रवक्ष्यामि इत्यवोचत्। तेन च यज्ञात्वा अमृतमश्नुते तादृशं ज्ञानं वच्मि इत्युक्त्वा तत्स्वरूपं प्रणिनाय किमिति सर्वतः पाणिपादं सर्वतोक्षिशिरोमुखं सर्वतश्रुतिमत् सह सर्वमावृत्य तिष्ठति। एवमेव सर्वेन्द्रियगुणाभासं सर्वेन्द्रियविवर्जितं गुणभृत् सर्वभृत् असक्तं निर्गुणं गुणभोक्तृ च तस्य रूपम् अस्ति इत्युक्तं। तथैव सः बहिः अन्तः सर्वत्र व्याप्तः तत्र चरं वा अचरं वा तानि सर्वाणि अपि भूतानि सः सूक्ष्मत्वात् तदन्तः प्रविशति। तस्य ज्ञानं तु सर्वं ज्ञातुं यस्य कस्यापि न प्रभवति इति सस्य अविज्ञेयत्वमस्ति। सः दूरेपि तिष्ठति अन्तेपि तिष्ठति एवं दूरे अन्ते उभयत्रापि तस्सः तिष्ठति इति तस्य व्याप्तिः उक्ता। एवमेव सः एक एव अविभक्तः तथापि विभक्तमिव च तिष्ठति। अन्येषु प्राणिषु अन्येषु जीविषु च वर्तमानः एक एव तथापि विभक्तमिव। तस्य रूपाणि न विभक्तानि। जीविनाम् अनुकूलाय उपासनानुकूलाय सः अन्यत्र अन्यत्र अनेकानि रूपाणि धृत्वा तिष्ठति इति पूर्वमुक्तम् उक्तं। स एव ग्रसति स एव प्रभवति च तस्यैव तेनैव जायते तेनैव सर्वाणि अपि ग्रस्यते। अतः अत्र तस्य सृष्टिकर्तृत्वं लयकर्तृत्वञ्च तत्रैव अस्ति। सर्वे जानन्ति स्थितिकर्ता स इति, परन्तु स एव सर्वे चिन्तयन्ति सृष्टिकर्ता इति अन्यं लयकर्ता इति अन्यं। परन्तु कृष्णः कथयति तत्र कृष्णः मास्तु, कृष्णः इदानीं गीतायां माहात्म्यं कथयति इति कारणतः तथा अवोचत् इति चिन्तयामः। परन्तु भारते भागवते च स्वतः रुद्रः अपि च ब्रह्मा एव कथयति मां वदन्ति जगद्गुरुं, ये सर्वे मायया अपहृतज्ञानाः मां जगद्गुरुत्वेन मन्यन्ते, अहं सृष्टिकर्ता इति कथयन्ति, नाहं सृष्टिकर्ता। तदर्थमेव तृतीये स्कन्धे पूर्वं सूक्ष्मसृष्ट्याः विवेकः तत्र प्रतिपादितः, तत्तु सर्वं भगवता एव कृतं। तदनन्तरं पुनः स्थूलसृष्टिं स्वयंभूः ब्रह्म तत्र तत्कार्याणि करोति इति ज्ञायते। एवमेव रुद्रोपि कथयति नाहं सर्वथा लयकर्ता, सर्वा तत्स्थानपर्यन्तं शिवस्थानपर्यन्तं सः सर्वं तत्रैव लीयते सर्वाणि अपि वस्तूनि। परन्तु तदनन्तरं सोपि कुत्र लयति सोपि कुत्र स्वलयचिन्तनं करोति इत्युक्ते तदग्रे भवति इति तु सुस्पष्टमस्ति। ಒಟ್ಟು ಭಗವಂತ ಇಲ್ಲಿ ಪ್ರತಿಪಾದನೆ ಮಾಡಿದ ಸಂಗತಿ, ಎಲ್ಲಿಯೂ ಕೂಡ ಖಂಡಗೊಳ್ಳದ ಭಗವಂತ, ಅಖಂಡನಾದ ಭಗವಂತ, ಖಂಡಖಂಡವಾಗುವಂತೆ ಜೀವಿಗಳನ್ನು ಅವರವರಿಗೆ ಉಪಾಸನೆಗೆ ಅನುಕೂಲ ಆಗಬೇಕು ಅನ್ನುವ ದೃಷ್ಟಿಯಿಂದ ವಿಭಾಗಗೊಂಡವನಂತೆ ಕೃಷ್ಣ ಅಂತ ಒಂದು ಕಾಲದ್ದು, ರಾಮ ಅಂತ ಒಂದು ಕಾಲದ್ದು, ಪರಶುರಾಮ ಅಂತ ಒಂದು ಕಾಲದ್ದು, ಆಯಾ ಜೀವಿಗಳಲ್ಲಿ ಆಯಾ ಹೃತ್ಕಮಲದ ಮಧ್ಯದಲ್ಲಿ ನೆಲೆಸಿದ ಅಂತರ್ಯಾಮಿ ರೂಪಗಳಿಂದ ಈ ಹಿಂದೆ ಎಷ್ಟೋ ಜನ ಆಗಿ ಹೋದವರ ಅಂತರ್ಯಾಮಿ, ಇನ್ನು ಮುಂದೆ ಆಗಲಿಕ್ಕಿರುವ ಎಷ್ಟೋ ಜನರ ಅಂತರ್ಯಾಮಿ ರೂಪ, ಇದೆಲ್ಲವೂ ಕೂಡ ಭಗವಂತನದ್ದು. ಎಲ್ಲ ಕಾಲದಲ್ಲೂ ಬೇರೆ ಬೇರೆಯಾಗಿ ಕಾಣಿಸುವಂಥದ್ದು ಸಾಧನೆಯ ಅನುಕೂಲಕ್ಕಾಗಿ ಹೊರತು ತನ್ನ ಸ್ವತಃ ವಿಭಾಗದಿಂದ ಇದಕ್ಕೆ ಮಾಡಿದ್ದು ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಮಾಡಿದ್ದು ಇದಕ್ಕೆ ಗೊತ್ತಿಲ್ಲ ಅಂತ ನಮ್ಮ ಸಾಮಾನ್ಯ ಚಿಂತನೆಯ ಹಾಗೆ ಅವನ ರೂಪ ಅಲ್ಲ ಅನ್ನೋದನ್ನು ಅಲ್ಲಿ ಸ್ಪಷ್ಟಪಡಿಸಿದ ಕೃಷ್ಣ. ನಾನು ಎಲ್ಲ ಕಡೆ ಇದ್ದೇನೆ, ಬೇರೆ ಬೇರೆಯಾಗಿ ಕಾಣಿಸ್ತೇನೆ, ಆದರೆ ಬೇರೆ ಕಾಣಿಸಿದೆ ಅಂದ ತಕ್ಷಣ ಒಂದಕ್ಕೆ ಇನ್ನೊಂದರ ಸಂಬಂಧ ಇಲ್ಲ ಅಂತ ಅರ್ಥ ಅಲ್ಲ.
ಇಲ್ಲಾಗುವ ಎಲ್ಲ ಕೆಲಸವೂ ಎಲ್ಲ ರೂಪದಲ್ಲೂ ಎಲ್ಲ ಕಾಲದಲ್ಲಿಯೂ ಅದು ಗೊತ್ತಾಗಿರುತ್ತೆ, ತಿಳದೇ ಇರುತ್ತೆ. ಆದರೂ ಲೋಕದ ವ್ಯವಹಾರವನ್ನು ಈಗ ಮನುಷ್ಯನಾಗಿ ರಾಮಚಂದ್ರ ತೋರಿದ್ದೇನು, ಒಬ್ಬ ಮರ್ಯಾದಾ ಪುರುಷೋತ್ತಮನಾಗಿ ನಡ್ಕೊಂಡದ್ದು ಹೇಗೆ, ನಡ್ಕೊಳ್ಬೇಕಾದ್ದು ಹೇಗೆ ಅಂತ ತೋರಿಸ್ಲಿಕ್ಕೋಸ್ಕರ ತನ್ನ ಸ್ವರೂಪವನ್ನು ಪ್ರಕಟಿಸುವಾಗ ಹೆಂಡತಿಯನ್ನು ಕಳೆದುಕೊಂಡ ಒಬ್ಬ ಅತ್ಯಂತ ಪ್ರಾಮಾಣಿಕನಾದ ಗಂಡ ಹೇಗೆ ಒದ್ದಾಡ್ತಾನೆ ಅನ್ನೋದನ್ನು ತೋರಿಸಿದ. ವಸ್ತುತಃ ಅವಳು ದೂರವಾಗುವುದು ಅಲ್ಲ, ಇವನು ಯಾವತ್ತು ಬಿಡುವುದು ಅನ್ನೋದು ಸಾಧ್ಯವೂ ಇಲ್ಲ. ಇಷ್ಟು ಸಂಗತಿಗಳು ಬೇರೆ ಬೇರೆ ಪ್ರಸಂಗಗಳಲ್ಲಿ ಬಂದದ್ದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೋಸ್ಕರ ಒಂದು ವ್ಯಾಖ್ಯಾನ ರೂಪವಾದಂತಹ ಸಂಗತಿಯಾಗಿ ಇಲ್ಲಿ ಕೃಷ್ಣ ಈ ಮಾತುಗಳನ್ನು ಒಂಥರ ಇದು ಸ್ಟೇಟ್ಮೆಂಟ್ ಒಂದು ಎಲ್ಲ ಕಾಲಕ್ಕೂ ಗಟ್ಟಿಯಾಗಿ ನಿಲ್ಲು. ಯಾಕೆಂದರೆ ಅವನು ಹೇಳಿದ್ದು ಜ್ಞೇಯಂ ಯತ್ತತ್ ಪ್ರವಕ್ಷ್ಯಾಮಿ ಜ್ಞಾತ್ವಾ ಅಮೃತಮಶ್ನುತೆ ಎನ್ನುವ ಎಚ್ಚರ ಕೊಟ್ಟು ಹೇಳಿದ್ದಾನೆ. ನಾನು ಇಲ್ಲಿ ಹೇಳುತ್ತು ಸುಮ್ಮನೆ ಕೇಳಲಿಕ್ಕೆ ನೀನು ಕೂತಿದ್ದಿ, ಹೇಳಲಿಕ್ಕೆ ನನ್ನ ಹತ್ರ ಟೈಮ್ ಇದೆ, ಕೂತ್ಕೊಂಡು ಪಟ್ಟಾಗಿ ಹೊಡೆಯೋಣ ಅಂತ ಅನ್ನೋದಕ್ಕೆ ಆ ಯುದ್ಧದ ಪ್ರಸಂಗ ಇದು. ಬೇಗ ಬೇಗ ಸ್ವಲ್ಪ ಹೊತ್ತು ನಮ್ಮ ಟೈಮನ್ನು ಹೀಗೆ ಪಾಸ್ ಮಾಡೋಣ ಅನ್ನೋದಕ್ಕೋಸ್ಕರ ಕೂತದ್ದಲ್ಲ ಇದು. ಅಂದರೆ ಇವತ್ತು ಹೇಗೂ ಸುಮ್ಮನೆ ಕೂತಿದ್ದಲ್ಲ, ಒಂದಿಷ್ಟು ಮಾತಾಡೋಣ ಅಂತ ಮಾತಾಡುವಂತಹ ಚಟಗಳು ಇವತ್ತಂತೂ ಈ ಸಾಮಾಜಿಕ ಜಾಲತಾಣ ಬಂದಮೇಲಂತೂ ಇನ್ನೂ ಜಾಸ್ತಿ ಆಗಿಬಿಡಿದೆ. ನಮ್ಗೆ ಏನು ಮಾತಾಡಲಿಕ್ಕೆ ಇರುತ್ತೋ ಎಲ್ಲರೂ ಮಾತಾಡೋಣ ಅಂತ. ಹಾಗೆ ಮಾತಾಡಿದ್ದಲ್ಲ ಇದು. ಮಾತಾಡುವಾಗ ಅವನು ಕೇಳಬೇಕು ಅಂತ ಕುತೂಹಲ ಇತ್ತು, ಇವನಿಗೆ ಹೇಳಬೇಕು ಅವನಿಗೆ ಎನ್ನುವ ಪ್ರೀತಿ ಇತ್ತು, ಮತ್ತು ಹೇಳುವ ಪ್ರಸಂಗ ಇತ್ತು. ಹೇಳುವವನು ಬುದ್ಧಿವಂತ ಇರ್ಬೋದು, ಪ್ರಸಂಗವೇ ಸರಿ ಇಲ್ಲ ಅಂದರೆ ಕೇಳುವವ ಭಾರಿ ಆಸಕ್ತಿ ಇರೋವನಿರ್ಬೋದು, ಆದರೆ ಹೇಳೋವನಿಗೆ ದಡ್ಡತನ ಇದ್ದರೆ, ಅಥವಾ ಹೇಳುವ ಚೆನ್ನಾಗಿರ್ಬೋದು ಆದರೆ ಕೇಳುವವನಿಗೆ ಅರ್ಥ ಆಗದೇ ಇದ್ದರೆ, ಯಾವ ಒಂದು ಲಿಂಕ್ ತಪ್ಪಿದ್ರೂ ಜ್ಞಾನ ಡಮಾರ್ ಅವ್ಯವಸ್ಥೆ ಆಗಿಬಿಡುತ್ತೆ. ಆದರೆ ಇದೆಲ್ಲವೂ ಒಂದು ರೀತಿಯಲ್ಲಿ ಸಸೂತ್ರವಾಗಿ ಸಾಂಗವಾಗಿ ನಡೆಯಲಿಕ್ಕೆ ಅವಕಾಶ ಇರುವಂತಹ ಪ್ರಸಂಗದಲ್ಲಿ ಕೃಷ್ಣ ಹೇಳಿದ ಮಾತು. ಆದ್ದರಿಂದಾಗಿ ಇದು ಅತ್ಯಂತ ಪ್ರಾಮಾಣಿಕ ಅನ್ನುವ ಮಾತುಗಳನ್ನು ಇದನ್ನು ಅವನು ಅರ್ಜುನ ಮತ್ತೆ ಕೇಳ್ತಾನೆ, ನೀನು ಅವತ್ತು ಹೇಳಿದಾಗ ಎಲ್ಲೋ ಸ್ವಲ್ಪ ಸ್ವಲ್ಪ ಮರ್ತಿರ್ಬೋದು, ನನಗೆ ಇನ್ನೊಮ್ಮೆ ಹೇಳ್ತೀಯಾ ಅಂತ. ಮುಂದೆ ಯುದ್ಧ ಎಲ್ಲ ಮುಗಿದ ಮೇಲೆ ಆ ವಿಷಯವನ್ನು ನಾನು ಇನ್ನೊಮ್ಮೆ ಹೇಳಲ್ಲ. ಸಹಿ ಧರ್ಮ ಸುಪರ್ಯಾಪ್ತ ಬ್ರಹ್ಮಣ ಪದವೇದನೆ, ಭಗವಂತನನ್ನು ಸರಿಯಾಗಿ ತಿಳಿಲಿಕ್ಕೆ ಆಗ ಕೊಟ್ಟಿರುವ ವಿವರಕ್ಕಿಂತ ಮತ್ತೊಮ್ಮೆ ನಾನು ಅದನ್ನೇ ಇನ್ನೊಮ್ಮೆ ಕೊಡ್ತೇನೆ ಅಂತ ನೀನು ಊಹಿಸಬೇಡ. ಕೊಡಲ್ಲ ನಾನು, ಬೇರೆ ಕೊಡ್ತೇನೆ ಅಂತ ಮತ್ತೆ ಅನುಗೀತೆಯನ್ನು ಉಪದೇಶ ಮಾಡ್ತಾನೆ. ಅದೇ ಮಾತನ್ನು ಮತ್ತೊಮ್ಮೆ ಹೇಳು ಅಂತ ಹೇಳಿದ್ರೆ ಬರಲ್ಲ, ಅದು ಆ ಸ್ಫೂರ್ತಿಯೇ ಬೇರೆ, ಭಗವಂತನಿಗೆ ಬರ್ತಿತ್ತು. ಆದರೆ ಆ ಮೂಮೆಂಟಲ್ಲಿ ನೀನು ಎಚ್ಚರ ತಪ್ಪಿದ್ದಿ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಅದು ಇನ್ನೊಮ್ಮೆ ಬರೋದಿಲ್ಲ. ಹೋದ ಕ್ಷಣ ಹೋಯಿತು, ಕಾಲ ಮಿಂಚಿದ್ದನ್ನು ಮತ್ತೆ ಅದೇ ಕಾಲ ತರಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಕಾಲದಲ್ಲಿ ಎಚ್ಚರ ತಪ್ಪದಂತೆ ಅದನ್ನು ಅಧ್ಯಯನ ಮಾಡುವಾಗ ಮರೀಬಾರದು ಅಂತ ಮತ್ತೊಮ್ಮೆ ವಿವೇಕವನ್ನು ಎಚ್ಚರಿಸಿಕೊಂಡು ಕೇಳಬೇಕು ಅನ್ನೋದಕ್ಕೋಸ್ಕರ ಅವನು ಹಾಗೆ ಹೇಳಿದ್ದು. ಸರಿ, ಒಟ್ಟಂತೂ ಈಗ ಹೇಳಿದ ಸಂಗತಿ ಅತ್ಯಂತ ಪ್ರಧಾನವಾದದ್ದು, ತಿಳಿಯಲೇಬೇಕಾದ್ದು. ತಿಳಿಯುವುದರಿಂದ ಸಾವನ್ನು ದಾಟುವುದಕ್ಕಾಗತ್ತೆ, ಬಿಡುಗಡೆಯನ್ನು ಹೊಂದುವುದಕ್ಕಾಗತ್ತೆ ಅಂತ ಹೇಳಿ ಈ ಸಂಗತಿಗಳನ್ನು ನಿರೂಪಣೆ ಮಾಡಿದ್ದು. ಅದರಿಂದಾಗಿ ಇಡೀ ಜಗತ್ತಿನ ಎಲ್ಲ ಭೂತಗಳನ್ನು ಹೊರುವವನು ಅಂದರೆ ಭರ್ತೃ ಸ್ಥಿತಿಕರ್ತೃ ಅವನೇ. ಅವನು ಗ್ರಸಿಷ್ಣು, ಎಲ್ಲವನ್ನು ಕೊನೆಗೆ ತನ್ನ ಹೊಟ್ಟೆಯಲ್ಲಿ ಗ್ರಸಿಷ್ಣು ಅಂತ ನುಂಗಿದ ಮೇಲೆ ಬೇರೆ ಕಡೆ ನುಂಗಿದ್ದು ಜೀರ್ಣ ಆಗೋಗುತ್ತೆ, ಇಲ್ಲಿ ಜೀರ್ಣ ಆಗೋದಿಲ್ಲ, ಮತ್ತೊಮ್ಮೆ ಯಥಾಪ್ರಕಾರದನ್ನು ತರ್ತಾನೆ. ಅದಕ್ಕೆ ಪ್ರಭವಿಷ್ಣು ಅಂತ ಆಮೇಲೆ ಹೇಳಿದ್ದು. ಅಂದರೆ ಸ್ವೀಕರಿಸ್ತಾನೆ ಮತ್ತು ಯಥಾವತ್ತಾಗಿ ಅದನ್ನು ಹೊರಕ್ಕೆ ತರ್ತಾನೆ ಜಗತ್ತನ್ನು, ಮತ್ತೆ ಸೃಷ್ಟಿಯ ಯಥಾಸ್ಥಿತಿವನ್ನು ಸ್ಥಿತಿಯನ್ನು ಕಾಯ್ದುಕೊಳ್ಳುವುದಕ್ಕಾಗಿ ಪ್ರಭವಿಷ್ಣು ಚ, ಅವನು ಪ್ರಭವಿಷ್ಣುವೂ ಆಗಿದ್ದಾನೆ. ಕೆಲವರು ಸೃಷ್ಟಿ ಮಾಡ್ತಾರೆ ಆದರೆ ಅದನ್ನು ನಾಶ ಮಾಡಲಿಕ್ಕೆ ಬರೋದಿಲ್ಲ, ನಮಗೆ ಇವತ್ತು ಪ್ಲಾಸ್ಟಿಕ್ ಸೃಷ್ಟಿ ಆದ ಹಾಗೆ. ಇನ್ನು ಕೆಲವರಿಗೆ ಸೃಷ್ಟಿ ಮಾಡಲಿಕ್ಕೆ ಬರೋದಿಲ್ಲ, ಮಡಿಕೆ ಎಲ್ಲ ರೆಡಿ ಇದ್ದರೆ ಒಡಿಲಿಕ್ಕೆ, ನಾವು ಮೊಸರು ಕುಡಿಕೆಗೆ ರೆಡಿ ಇದ್ದೀವಿ, ಮಡಿಕೆ ಮಾಡಿ ಅಂದರೆ ನಮ್ಗೆ ಗೊತ್ತಿಲ್ಲ. ಅದನ್ನು ಕೆಲವರು ಸೃಷ್ಟಿಯಲ್ಲಿ ಸಿದ್ಧರು, ಕೆಲವರು ಲಯ ಹಾಳು ಮಾಡೋದ್ರಲ್ಲಿ ಸಿದ್ಧರು. ಆದರೆ ಸೃಷ್ಟಿ ಲಯ ಎರಡನ್ನೂ ತಿಳಿದು ಮಾಡುವ ಜಾಣತನ ಇರುವಂಥದ್ದಿದ್ದರೆ ಅದು ಭಗವಂತನಲ್ಲಿ ಇಂಥ ಆ ತತ್ಸ್ವರೂಪವನ್ನು ತಿಳಿಯಬೇಕು ಅನ್ನೋದಕ್ಕೋಸ್ಕರ ಅವನೇ ಅದನ್ನು ನಿಯಂತ್ರಣದಲ್ಲಿ ಸ್ಥಿತಿಯಲ್ಲಿ ಕಾಯ್ತಾನೆ, ಅವನೇ ಅದನ್ನು ಲೋಕಕ್ಕೆ ತರ್ತಾನೆ, ಅವನೇ ಅದನ್ನು ಕೊನೆಯಲ್ಲಿ ಮತ್ತೆ ಮುಕ್ತಾಯದ ಹಂತಕ್ಕೆ ನಿಲ್ಲಿಸ್ತಾನೆ. ಎಲ್ಲದಕ್ಕೂ ಒಂದು ತುದಿ ಮೊದಲು ಅಂತ ಇದ್ದೇ ಇರುತ್ತೆ, ಅವನು ಮಾತ್ರ ತುದಿ ಮೊದಲುಗಳಿಲ್ಲದವ, ಉಳಿದದ್ದು ಎಲ್ಲದಕ್ಕೂ ತುದಿ ಮೊದಲನ್ನು ಕೊಡುವವ ಅನ್ನುವ ಇಷ್ಟು ಅಂಶವನ್ನು ನಿರೂಪಿಸಿ ಮುಂದೆ ಮತ್ತು ಒಂದು ಮುಖ್ಯವಾದ ಸಂಗತಿಯನ್ನು ಇಲ್ಲಿ ನಿರೂಪಿಸ್ತಾ ಇದ್ದಾನೆ. ಜ್ಯೋತಿಷಾಮಪಿ ತಜ್ಯೋತಿ ತಮಸಃ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಿ ಸರ್ವಸ್ಯ ವಿಷ್ಠಿತಂ ಜ್ಯೋತಿಷಾಂ ಅಪಿ ತತ್ ಜ್ಯೋತಿ. ಬೆಳಕುಗಳಿಗೆಲ್ಲ ಮೂಲ ಬೆಳಕು ಅವನೇ. ಅದನ್ನು ಮುಂದೆ ಯಚ್ಚಂದ್ರಮಸಿ ಹೆಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಅಂತ ಇನ್ನೂ ಸ್ಪಷ್ಟ ಮಾಡ್ತಾನೆ. ಇಲ್ಲಿ ಹಿಂದೆಯೂ ಬಂದಿತ್ತು, ಜ್ಯೋತಿಷುಗಳಲ್ಲಿ ನಾನು ರವಿಯಾಗಿದ್ದೇನೆ, ಅಂಶುಮಾನಾಗಿದ್ದೇನೆ ಇತ್ಯಾದಿಗಳೆಲ್ಲ ಮಾತು ಬಂದಿತ್ತು. ಈಗ ಇದನ್ನು ಎಲ್ಲ ಜ್ಯೋತಿಗಳು, ಕೇವಲ ಅದು ಸೂರ್ಯ ಚಂದ್ರ ಅಗ್ನಿ ಇಂಥ ಮೂರು ಮಾತ್ರ ಅಲ್ಲ, ಇನ್ನೇನೇನು
ಬೆಳಕಿನ ಮೂಲ ಅಂತಿದೆಯೋ ಆ ಎಲ್ಲ ಬೆಳಕಿನ ಮೂಲ ತತ್ ಜ್ಯೋತಿಹಿ ಅಹಮೇವ ತತ್ ಜ್ಯೋತಿಷಾಂ ಎಲ್ಲ ಜ್ಯೋತಿಸ್ಸುಗಳ ತತ್ ಜ್ಯೋತಿಹಿ ಅದರ ಒಳಗಿನ ನಿಜವಾದ ಬೆಳಕು ನಾನೇ ಮತ್ತೆ ಅದು ಎಂಥ ಸ್ವರೂಪ ತತ್ ಸ್ವರೂಪ ಎಂಥದ್ದು ಅಂದರೆ ತಮಸಃ ಪರಮುಚ್ಯತೆ ತಮಸಃ ಪರಂ ಅದು ಯಾವತ್ತೂ ಕತ್ತಲೆಯ ಆಚೆಗೆ ಇರುತ್ತೆ ಹೊರತು ಕತ್ತಲೆ ಈಚೆಗಿಲ್ಲ ಕತ್ತಲೆ ಈಚೆ ನಾವಿರುವುದು ಅಜ್ಞಾನ ಕತ್ತಲೆ ಅಂದರೆ ಇನ್ನು ಕತ್ತಲೆ ಅಂದರೆ ಕತ್ತಲೆಯಲ್ಲಿ ಈಗ ಕತ್ತಲೆ ಅನ್ನೋದು ಈಗ ರಾತ್ರಿ ಆದ ತಕ್ಷಣ ದೇವರಿಲ್ಲ ಅಂತ ಅರ್ಥನಾ ಕತ್ತಲೆ ಅಂದರೆ ಈ ಕತ್ತಲೆ ಬಗ್ಗೆ ಮಾತಾಡ್ತಾ ಇಲ್ಲ ಜ್ಯೋತಿಸ್ಸು ಅಂತಂದಾಗ ಈ ಬೆಳಕು ಹೌದು ಈ ಕತ್ತಲೆಯಲ್ಲೂ ಇದ್ದಾನೆ ಆದರೆ ಕತ್ತಲೆಯನ್ನು ಮೀರಿ ಇದ್ದಾನೆ ಅಂತ ಈ ಎಲ್ಲ ಬೆಳಕುಗಳನ್ನೂ ಮೀರಿ ಎಲ್ಲದಕ್ಕೂ ಬೆಳಕಾಗಿ ಇದ್ದಾನೆ ಈ ಕತ್ತಲೆಯನ್ನು ಮೀರಿ ಕತ್ತಲೆಯನ್ನು ನಿಯಂತ್ರಿಸುವ ಶಕ್ತಿಯಾಗಿದ್ದಾನೆ ಈಗ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ತಮಸಃ ಪರಸ್ತಾತ್ ತಮಸ್ಸಿಗಿಂತ ಆಚೆಗಿದ್ದಾನೆ ಅರಿವುಗೇಡಿತನ ಅನ್ನೋದು ಅವನಲ್ಲಿಲ್ಲ ಕತ್ತಲೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವ ಅಜ್ಞಾನ ಅವನನ್ನು ಕಾಡುವುದಿಲ್ಲ ಅದರಿಂದಾಗಿ ಅವನನ್ನು ಪರಂ ಉಚ್ಯತೆ ಇದು ನಾನು ಹೇಳ್ತಾ ಇರೋದಿಲ್ಲ ವೇದಗಳು ಈ ಮಾತನ್ನು ಹೇಳುತ್ತವೆ ಇದು ವೇದದ ಮಾತು ತಮಸಃ ಪರಸ್ತಾತ್ ಅನ್ನುವ ಮಾತು ವೇದದಲ್ಲೂ ಬರುತ್ತೆ ಅದರಿಂದಾಗಿ ಹಿಂದೆ 11ನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ ಆದರೆ ಆ ಮಾತು ವೇದಗಳಲ್ಲೇ ಇರುವಂಥದ್ದು ಆದ್ದರಿಂದಾಗಿ ಇದು ಶಾಸ್ತ್ರಗಳಲ್ಲಿ ಹೀಗೆ ವೇದದ ಮಾತುಗಳಲ್ಲಿ ಭಗವತ್ ತತ್ವವನ್ನು ನಿರೂಪಿಸುವಾಗ ಎಲ್ಲ ಬೆಳಕುಗಳಿಗೆ ಬೆಳಕಾಗಿ ಎಲ್ಲ ಕತ್ತಲೆಯ ಆಚೆಗೆ ಇರುವ ತತ್ವವೆನಿಸಿ ಯಾಕೆಂದರೆ ಅವನಿಗೇ ಕತ್ತಲೆ ಅಡರಿದರೆ ಆವರಿಸಿಕೊಂಡ್ರೆ ನಮ್ಮನ್ನು ಕತ್ತಲೆಯಿಂದ ಈಚೆಗೆ ತರುವುದು ಹೇಗೆ ಅವನು ನದಿ ದಂಡೆಯಲ್ಲಿದ್ದರೆ ನದಿಯಲ್ಲಿ ಬಿದ್ದವರನ್ನು ಎಬ್ಬಿಸ್ಬೋದು ಅವನು ನದಿಯಲ್ಲೇ ಬಿದ್ದಿದ್ದಾನೆ ಕೆಸರಲ್ಲಿ ನಿನ್ನ ನಾನು ರಕ್ಷಿಸ್ತೇನೆ ಅಂತ ಹೇಳಿದರೆ ಇಬ್ಬರು ಒಟ್ಟಿಗೆ ಕೈ ಹಿಡ್ಕೊಂಡು ಒಟ್ಟಿಗೆ ಮುಳುಗಬೇಕು ನಾನು ಒಟ್ಟಿಗೆ ನೀನು ಒಟ್ಟಿಗೆ ಇರು ಸೇರಿ ಒಟ್ಟಿಗೆ ಹೋಗೋಣ ಯಮಲೋಕಕ್ಕೆ ಅಂತ ಹಾಗೆ ಜ್ಞಾನದಿಂದ ಎಲ್ಲರಿಗಿಂತ ಎತ್ತರದಲ್ಲಿದ್ದು ಕತ್ತಲೆಯಲ್ಲಿ ಬೀಳದಂತೆ ಇರುವಂತಹ ಪರತತ್ವವನ್ನು ತಿಳ್ಕೊಳ್ಬೇಕಾದದ್ದು ಅಂದರೆ ಈ ರೀತಿ ಉಪಾಸನೆ ಮಾಡೋದ್ರಿಂದ ನಮ್ಮಲ್ಲೂ ಕೂಡ ಆ ಅರಿವುಗೇಡಿತನ ಅನ್ನೋದು ದೂರ ಆಗುತ್ತೆ ಅನ್ನೋದಕ್ಕೋಸ್ಕರ ಹೀಗೆ ಚಿಂತಿಸಬೇಕು ಹೇಳಿದ್ದು ಅದಕ್ಕೆ ಜ್ಞೇಯಂ ಇದು ಸುಮ್ಮನೆ ಶ್ಲೋಕ ಓದಿದರೆ ಅಲ್ಲ ಅಥವಾ ಯಾವತ್ತೋ ಶ್ಲೋಕದ ಅರ್ಥ ಹೇಳಲಿಕ್ಕೆ ಬಂತು ಅಂತಾದರೆ ಅಲ್ಲ ನಾವು ಯಾವಾಗಲೂ ಭಗವಂತನ ಸ್ವರೂಪವನ್ನು ನೆನಪಿಸಿಕೊಳ್ಳುವಾಗ ಅವನು ಬೆಳಕು ಅವನು ಬೆಳಕಿನ ರೂಪ ಅವನಲ್ಲಿ ಎಲ್ಲೂ ಕೂಡ ಅಜ್ಞಾನದ ಕತ್ತಲೆ ಇಲ್ಲ ಅಂತ ಈ ಚಿಂತನೆಯನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ಅದಕ್ಕೆ ಮುಂದೆ ಮತ್ತು ಸ್ಪಷ್ಟಪಡಿಸ್ತಾನೆ ಅವನೇ ಜ್ಞಾನ ಅವನೇ ಜ್ಞೇಯ ಅವನೇ ಜ್ಞಾನಗಮ್ಯ ಅವನು ಜ್ಞಾನದ ಸ್ವರೂಪ ಬೆಳಕಿನ ಮುದ್ದೆ ಅವನು ಜ್ಞೇಯ ನಮ್ಮಿಂದ ಅವನು ಜ್ಞಾನದ ರೂಪ ನಮ್ಮಿಂದ ತಿಳಿಯಬೇಕಾದವನು ಮತ್ತು ಜ್ಞಾನದಿಂದಲೇ ಮಾರ್ಗವೂ ಅವನೇ ಜ್ಞಾನಗಮ್ಯಂ ಜ್ಞಾನ ಅನ್ನೋದೇ ರಸ್ತೆ ಅದೇ ಅವನನ್ನು ಮುಟ್ಟಿಸುವ ಶಕ್ತಿ ಅವನು ಜ್ಞಾನದ ಸ್ವರೂಪ ಅವನನ್ನು ಸೇರಬೇಕಾದ ದಾರಿಯೂ ಕೂಡ ಜ್ಞಾನವೇ ಅವನು ತಿಳಿಯಲೇಬೇಕಾದವನು ತಿಳಿಯಲೇಬೇಕಾದವನು ಅಂತಂದಾಗ ನಮಗೆ ಹೋಗಬೇಕು ಅಲ್ಲಿಗೆ ನಾವು ಹೋಗಬೇಕು ಅಂದರೆ ಏನು ಮಾಡಬೇಕು ಅವನನ್ನು ತಿಳಿಬೇಕು ತಿಳಿಬೇಕು ಅಂದರೆ ಎಲ್ಲಿ ಹೋಗಬೇಕು ತಿಳಿಯುವುದಕ್ಕೂ ಅವನೇ ದಾರಿ ತಿಳಿದ ಮೇಲೆ ಹೋಗಿ ಸೇರುವುದು ಅವನು ಜ್ಞಾನವೇ ಅವನೇ ಜ್ಞಾನ ಜ್ಞಾನವನ್ನು ಜ್ಞಾನದ ದಾರಿಯಲ್ಲಿ ಜ್ಞಾನಕ್ಕಾಗಿ ಹೋಗುವುದು ಇದು ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಮೂರು ಅವನು ತಿಳಿವಳಿಕೆಯ ಸ್ವರೂಪ ನಾವು ತಿಳಿಯಬೇಕಾದದ್ದು ಆ ವ್ಯಕ್ತಿಯನ್ನು ಹೋಗುವ ದಾರಿಯು ಕೂಡ ಜ್ಞಾನವೇ ಜ್ಞಾನದ ಮೂಲಕವೇ ಅವನನ್ನು ತಿಳಿಯಬಹುದು ಹೊರತು ಜ್ಞಾನ ಬಿಟ್ಟು ಅವನನ್ನು ಇನ್ಯಾವುದಾದ್ರೂ ಒಂದಿಷ್ಟು ವಶೀಲಿ ಮಾಡಿ ಒಂದಿಷ್ಟು ನೈವೇದ್ಯ ಜಾಸ್ತಿ ಕೊಟ್ಟು ಹೂವಿನ ಅಲಂಕಾರ ದೊಡ್ಡದು ಮಾಡಿ ಏನೋ ಮಾಡಿ ದೇವರನ್ನು ತಿಳ್ಕೊಂಡು ಬಿಡ್ತೇನೆ ಅಂದರೆ ಲೌಕಿಕವಾದ ಆರಾಧನೆಗಳು ಬೇಕು ಅದೂ ಕೂಡ ಜ್ಞಾನಪೂರ್ವಕವಾಗಿದ್ದಾಗ ಮಾತ್ರ ಅವನಿಗೆ ನಾವು ಕೊಡುವ ಆಹಾರದಿಂದ ಹೊಟ್ಟೆ ತುಂಬುವುದಿಲ್ಲ ಅವನಿಗೆ ನಾವು ಅಲಂಕಾರ ಮಾಡುವುದರಿಂದ ಅವನು ಚಂದ ಕಾಣುವುದಲ್ಲ ಅಂತ ಇದು ಗೊತ್ತಿದ್ದು ನಮ್ಮ ಕರ್ತವ್ಯ ನನಗೆ ನೀನು ಕೊಟ್ಟದ್ದನ್ನು ಮರಳಿ ನಿನಗೆ ಕೊಡುವ ನಿನ್ನದೇ ಸ್ವತ್ತು ಇದು ಅಂತ ಎಚ್ಚರಿಸಿಕೊಳ್ಳುವುದಕ್ಕೋಸ್ಕರ ಕೊಡ್ತಾ ಇದ್ದೇನೆ ಹೊರತು ನಾನು ಕೊಟ್ಟದ್ರಿಂದ ನಿನ್ನ ಹೊಟ್ಟೆ ತುಂಬಿ ನೀನು ಡುಮ್ಮಣ್ಣಾಗಿ ನನ್ನನ್ನು ಅನುಗ್ರಹಿಸಲಿಕ್ಕೆ ಶಕ್ತಿ ನಿನಗೆ ಬರುತ್ತೆ ಅಂತ ಭಾವಿಸುವ ಮೂರ್ಖತನ ಅಂತ ಇರಬಾರದು ಅದರಿಂದಾಗಿ ಭಗವಂತನ ಎಚ್ಚರವನ್ನು ಹೊಂದುವುದಕ್ಕೆ ಭಗವಂತನ ಜ್ಞಾನ ಅಂದರು ಭಗವಂತನ ಜ್ಞೇಯ ಅಂದರು ಭಗವಂತನ ಜ್ಞಾನಗಮ್ಯ ಅಂತಂದರು ಅಂದರೆ ಮೂರು ಅಪರೂಪದ ಭಗವಂತನ ನಾಮ ಅದು ಅವನನ್ನು ಜ್ಞೇಯ ಅಂತ ಕರೀತಾರೆ ಅವನನ್ನು ಜ್ಞಾನ ಅಂತ ಕರೀತಾರೆ ಅವನನ್ನು ಜ್ಞಾನಗಮ್ಯ ಅಂತ ಕರೀತಾರೆ ಮತ್ತು ಏನವನು ಎಲ್ಲಿದ್ದಾನೆ ಆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ನಾವು ಎಷ್ಟು ದೂರ ಹೋಗಬೇಕು ಯಾವ ಬಸ್ಸಲ್ಲಿ ಹೋಗಬೇಕು ಯಾವ ಫ್ಲೈಟಲ್ಲಿ ಹೋಗಬೇಕು ಬಸ್ ಹೋಗಿದ್ರೆ ಇಲ್ಲಿ ಸಾಧ್ಯ ಇಲ್ಲ ಫ್ಲೈಟ್ ಬಹುಶಃ ದೂರದಲ್ಲೆಲ್ಲೋ ಇದ್ದರೆ ಯಾವ ಫ್ಲೈಟಲ್ಲಿ ಹೋಗಬೇಕು ಎಲ್ಲಿ ಹುಡುಕ್ಬೇಕು ಅವನನ್ನು ಹೃದಯ ಸರ್ವಸ್ಯ ವಿಷ್ಠಿತಂ ನೀವು ಹೋಗ್ಲಿಕ್ಕೆ ಎಲ್ಲೋ ದೂರ ಇಲ್ಲಪ್ಪ ಎಲ್ಲರ ಹೃದಯದ ಮಧ್ಯದಲ್ಲೇ ಅವನಿದ್ದಾನೆ ಆ ಬೆಳಕು ನಿಮ್ಮೊಳಗೆ ಇದೆ ಬೆಳಕನ್ನು ಹುಡುಕೊಂಡು ಯಾವುದೋ ದೂರದ ಊರಿಗೆ ಹೋಗಬೇಕಾಗಿಲ್ಲ ದೂರದ ಲೋಕಗಳಿಗೆ ಹೋಗಬೇಕಾಗಿಲ್ಲ
ಇದ್ಯಾವುದು ಬ್ರಹ್ಮಾಂಡದ ಆಚೆಗೆ ಯಾವುದೋ ಒಂದು ದೊಡ್ಡ ಹೆಡ್ ಕ್ವಾರ್ಟರ್ಸ್ ಮಾಡ್ಕೊಂಡು ಅಲ್ಲಿ ಬಟನ್ ಒತ್ಕೊಂಡು ಕೂತಿರ್ತಾನೆ ಅಂತ ಭಾವಿಸುವುದಲ್ಲ, ಅವನು ನಮ್ಮೊಳಗೇ ಇದ್ದಾನೆ. ಅಂದರೆ ಸಾಮಾನ್ಯ ಸರ್ವವ್ಯಾಪ್ತ ಅಂತ ಕೆಲವರಿಗೆ ಹೇಳಲಿಕ್ಕೆ ಭಯ, ಅಯ್ಯೋ ನಮ್ಮ ರಸ್ತೆ ಬದಿಯಲ್ಲಿರುವ ಮೋರಿಯಲ್ಲಿ ದೇವರಿದ್ದಾನೆ ಅಂತ ಹೇಳಬೇಕಾ ಅಂತ. ಮೋರಿ ಇದ್ದರೂ ಕೂಡ ಮೋರಿಯ ಗುಣಗಳನ್ನು ಅಂಟಿಸಿಕೊಳ್ಳದೆ ಇರಲಿಕ್ಕೆ ಬರಲ್ವಾ? ಆಕಾಶ ಇಲ್ವಾ ಅಲ್ಲಿ? ಆಕಾಶ ವಾಸನೆ ಬರುತ್ತಾ? ಗಾಳಿಯಲ್ಲಿ ವಾಸನೆ ಬರ್ಬೋದು, ಯಾಕಂದರೆ ಗಾಳಿ ಹೊತ್ಕೊಂಡು ಬರುತ್ತೆ, ಅದು ಕೂಡ ಸ್ವಲ್ಪ ಹೊತ್ತು, ಅದಕ್ಕೆ ಅದರಲ್ಲಿ ಆ ಪೃಥ್ವಿಯ ಕಣಗಳು ಎಲ್ಲಿ ತನಕ ಇರುತ್ತೋ ಅಲ್ಲಿ ಆ ವಾಸನೆ ಇರುತ್ತೆ. ಮತ್ತೆ ಗಾಳಿ ಜೋರಾಗಿ ಹರಿದಾಗ ಆ ವಾಸನೆ ಹೊರಟೋಗುತ್ತೆ. ಹಾಗೆಯೇ ನಮಗೆ ಏನು ಅಂದರೆ ಭಗವಂತನನ್ನು ಎಲ್ಲ ಕಡೆ ಇದ್ದಾನೆ ಅಂತ ಹೇಳಿದರೆ ಕೆಲವೆಲ್ಲ ಸಮಸ್ಯೆ, ಅಯ್ಯೋ ಗಲೀಜಿದ್ದಲ್ಲೆಲ್ಲ ಹೆಂಗೆ ದೇವರು? ನೀವು ಅಲ್ಲಿ ಚಿಂತಿಸಿ ಅಂತ ಹೇಳಿಲ್ಲ, ದೇವರಲ್ಲಿ ಇದ್ದಾನೆ ಅನ್ನೋದು ಗೊತ್ತಿರಬೇಕಷ್ಟೇ. ನೀವು ಚಿಂತಿಸಬೇಕಾದದ್ದು ಎಲ್ಲದಕ್ಕಿಂತ ಹೆಚ್ಚು ಸನ್ನಿಧಾನವನ್ನು ಹೊಂದಿದ ಒಂದು ಪ್ರತೀಕದಲ್ಲಿ ಆವಾಹನೆ ಮಾಡಿ ಆರಾಧನೆ ಮಾಡಿ ಅಲ್ಲಿ ಒಂದು ನಮಗೆ ನೋಡಿದ ತಕ್ಷಣ ಅದೊಂದು ದೇವರ ಸ್ವರೂಪ ಅಂತ ನೆನಪು ಕಟ್ಟಿಕೊಡುವುದಕ್ಕೋಸ್ಕರ ಇರುವಂಥ ಜಾಗದಲ್ಲಿ ಉಪಾಸನೆ ಮಾಡಿ. ನೀವು ಎಲ್ಲ ಈಗ ಅದನ್ನು ಸೂಕ್ಷ್ಮವಾಗಿ ಹೇಳ್ತಾರೆ, ಈಗ ಕಣ್ಣು ಮುಚ್ಚಿ ಕೂತಾಗ ನನಗೆ ದೇವ್ರ ನೆನಪಾಗಲಿಲ್ಲ, ಒಂದು ಕಂಬ ನೆನಪಾಯಿತು. ಆಯ್ತಪ್ಪ, ಆರಂಭದಲ್ಲಿ ನಿನ್ನ ಕಂಬದಲ್ಲೇ ಭಗವಂತ ಇದ್ದಾನೆ ಅಂತ ಚಿಂತನೆ ಮಾಡು. ಕಂಬ ದಾಟಿ ಇನ್ನೂ ಸ್ವಲ್ಪ ಹೋದಾಗ ಇಡೀ ಮನೆ ಬಂತು. ಆಯಿತು, ಮನೆಯಲ್ಲಿ ಚಿಂತನೆ ಮಾಡಿ, ಆ ಮನೆ ಹೋಗಿ ಅದು ದೇವಸ್ಥಾನ ಆಯಿತು. ಹಾಂ, ಅದು ಒಳ್ಳೆಯದೇ, ದೇವಸ್ಥಾನನೇ ಭಗವಂತನ ಸ್ವರೂಪ. ಆ ದೇವಸ್ಥಾನದ ಶಿಖರ ಮಾತ್ರ ಕಂಡಿತು. ಆಯಿತು, ಅದು ಒಳ್ಳೆಯದೇ. ಆ ಶಿಖರದಿಂದ ಬುಡಕ್ಕೆ ಬಂದೆ, ಅದು ಒಳ್ಳೆಯದೇ. ಆ ಬುಡದಿಂದ ಗರ್ಭಗುಡಿಗೆ ಬಂದೆ, ಎಲ್ಲ ದೀಪ ಗೀಪ ಎಲ್ಲ ಒಟ್ಟಿಗೆ ಕಾಣಿಸ್ತು. ಆಯಿತು, ಅದು ದೇವರ ಸ್ವರೂಪವೇ, ಆದರೆ ಅದೇ ದೇವರಲ್ಲ, ಅದು ದೇವರ ಒಂದು ಪ್ರತೀಕವಾಗಿ ಗ್ರಹಣಕ್ಕೆ ಅನುಕೂಲವೇ. ಯಾಕೆಂದರೆ ಇಲ್ಲಿರುವ ಪ್ರತಿಯೊಂದು ಕಣಗಳಲ್ಲೂ ಕೂಡ ಅವನ ಅಸ್ತಿತ್ವ ಇದೆ. ನಮಗೆ ದೇವರು ಅಂದರೆ ಆ ಕಿಟಕಿಯಲ್ಲಿ ಕಂಡ ಒಳಗಿನ ಸೊತ್ತು ಮಾತ್ರ ಅಂತ ಅಂದ್ಕೊಂಡಿದ್ದೇವೆ. ಇಲ್ಲಿ ಕೂತಿದ್ದೇವೆ ಅಂದರೆ ಭಗವಂತನ ಒಟ್ಟಿಗೆ ಕೂತಿದ್ದೇವೆ ಅಂತ ಅರ್ಥ. ಎಲ್ಲ ಕಡೆಯಲ್ಲೂ ಇದ್ದಾನೆ, ಆದರೆ ಇದ್ದಾನೆ ಅನ್ನೋದು ಹೆಚ್ಚು ಅರ್ಥ ಆಗಲಿಕ್ಕೆ ನಮಗೆ ಆ ಪ್ರತೀಕವನ್ನು ನೋಡಬೇಕಾಗುತ್ತೆ ಅನ್ನೋದಷ್ಟೇ. ಆದ್ದರಿಂದ ಎಲ್ಲೆಲ್ಲೋ ಹುಡುಕಾಡಬೇಡಿ. ನೋಡಿ, ಆ ಪ್ರತೀಕವನ್ನು ನೋಡುವಾಗ 9 ಕಿಂಡಿಗಳಿವೆ. ನಾವು ಅದನ್ನೇನು ಹೇಳ್ತೇವೆ, ಗರ್ಭಗುಡಿ ಅಂತ ಹೇಳ್ತೇವೆ. ಹೃದಯದ ಗರ್ಭದಲ್ಲಿ 9 ಕಿಂಡಿಗಳಿವೆ. ಈ 9 ಕಿಂಡಿಗಳಿಂದಲೂ ನನ್ನ ಕಾಣಬೇಕು ಅನ್ನೋದಕ್ಕೆ ಅಲ್ಲಿ 9 ಕಿಂಡಿ ಇಟ್ಟದ್ದು. ಅದು ಗ್ರಹ ಅಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶಕ್ರಿ, ಶನಿ, ಈ ಗ್ರಹಗಳಲ್ಲ. ಅವರು ನೆನಪಾದರೆ ತಪ್ಪಲ್ಲ, ಆದರೆ ಅಲ್ಲಿ ಅವರ ಉಲ್ಲೇಖವೇ ಇಲ್ಲ. ಅಲ್ಲಿ ಹೇಳಿದ್ದು ನಮ್ಮ ದೇಹದ 9 ಕಿಂಡಿಗಳಲ್ಲೂ ಕೂಡ ಈ ಹೃದಯ ಗರ್ಭದಲ್ಲಿ ಅವನು ಇದೇ ರೀತಿ ಬೆಳಗುತ್ತಾ ಕೂತಿದ್ದಾನೆ. ಅಲ್ಲಿ ಯಾರು ಸೋಡಿಯಂ ಲೈಟ್ ಹಾಕೋರು? ಅದು ಕತ್ಲೆ. ಅದಕ್ಕೆ ಜ್ಞಾನದ ಬೆಳಕು ಬೇಕು, ದೀಪ. ಆರತಿ ಮಾಡುವಾಗ ಮೊದಲು ಒಂದು ತಿರಿ ಇರುತ್ತೆ, ಏನೋ ಇದೆ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ 3 ತಿರಿಗಳದ್ದು ಶುರುವಾಗುತ್ತೆ, ಆವಾಗ ಸ್ವಲ್ಪ ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಕಾಣುತ್ತೆ. ಆಮೇಲೆ ಒಂದು 5 ತಿರಿಯಿದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಒಂದು ದೊಡ್ಡ ಹರಿವಾಣದಲ್ಲಿ ತುಂಬ ತಿರಿ ಹಾಕಿ ಅದರಲ್ಲಿ ಎಲ್ಲ ಹಚ್ಚಿ ತೆಗೆದಾಗ ಇಡೀ ಪ್ರತೀಕ ಸ್ಪಷ್ಟವಾಗಿ ಕಾಣುತ್ತೆ. ಒಂದು ಜನ್ಮದಲ್ಲಿ ಸ್ವಲ್ಪವೇ ಜ್ಞಾನ ಬಂದಿರುತ್ತೆ, ಆಗ ಚೂರು ಅರ್ಥ ಆಗುತ್ತೆ. 2ನೇ ಜನ್ಮದಲ್ಲಿ ಅವನಿಗೊಂದು ಸ್ವಲ್ಪ ಜ್ಞಾನ ಜಾಸ್ತಿ ಆಗಿರುತ್ತೆ, ಆಗ ದೇವರು ಇನ್ನು ಮೊದಲಿಗಿಂತ ಹೆಚ್ಚು ಅರ್ಥ ಆಗ್ತಾರೆ. ಇನ್ನು ಮುಂದಿನ ಜನ್ಮದಲ್ಲಿ ಮತ್ತೂ ಜಾಸ್ತಿ ಆಗುತ್ತೆ. ಯಾವಾಗ ಅವನಿಗೆ ಪ್ರತೀಕದ ಪ್ರತಿಯೊಂದು ಅಂಗಗಳೂ ಸ್ಪಷ್ಟವಾಗಿ ಕಾಣುವಂತೆ ಆಗುವ ಮಹಾ ಆರತಿಯನ್ನು ಎತ್ತುತ್ತಾನೋ ಆವಾಗ ಅವನು ಭಗವಂತನ ಸ್ಪಷ್ಟವಾದ ಕಲ್ಪನೆ ಬರುತ್ತೆ ಅನ್ನೋದಕ್ಕೋಸ್ಕರ ಜ್ಞಾನ ಒಂದೇ ಜನ್ಮದಲ್ಲಿ ಬರುವುದಲ್ಲ. ಬಹುನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ. ಜ್ಞಾನವಾನ್, ಅಂತರಂಗದ ಬೆಳಕು ಜ್ಞಾನ. ಆ ಬೆಳಕಿನಲ್ಲಿ ಯಾರು ಭಗವಂತನನ್ನು ಕಾಣುವುದಕ್ಕೆ ಪ್ರಯತ್ನಿಸ್ತಾನೋ 9 ಇಂದ್ರಿಯಗಳೂ ಕೂಡ, 9 ದ್ವಾರಗಳೂ ಕೂಡ, ನವದ್ವಾರೇ ಪುರೇ ದೇಹಿ, ಈ ದೇಹ ಅನ್ನೋದು 9 ಬಾಗಿಲಿನ ಮನೆ. ಆ 9 ಬಾಗಿಲುಗಳಲ್ಲೂ, ಕಿಟಕಿಗಳಲ್ಲೂ, ಕಿಂಡಿಗಳಲ್ಲೂ ಭಗವಂತನನ್ನು ಕಂಡ್ರೆ ಅದು ನವ ಗ್ರಹ ಅಂದರೆ ಗ್ರಹಿಸುವ ಇಂದ್ರಿಯಗಳು. ಯಾವುದು ರೂಪವನ್ನು ಗ್ರಹಿಸುತ್ತೆ? ಕಣ್ಣು. ಶಬ್ದವನ್ನು ಗ್ರಹಿಸುತ್ತೆ ಕಿವಿ. ಮಾತನ್ನು, ರುಚಿಯನ್ನು ಗ್ರಹಿಸುತ್ತೆ ಬಾಯಿ. ಪರಿಮಳವನ್ನು ಗ್ರಹಿಸುತ್ತೆ ಮೂಗು. ಈ 9 ಗ್ರಹಿಸುವ ಏನೇನು ಇಂದ್ರಿಯಗಳಿವೆ, ಆ 9 ಗ್ರಹಿಸುವ ಇಂದ್ರಿಯಗಳನ್ನೇ ಇಟ್ಟುಕೊಂಡು 9 ಗ್ರಹಗಳು ಅಂತ ಅದನ್ನು ನವಗ್ರಹ ಅಂತ ಹೇಳೋದು. ನವಗ್ರಹ ಅಂದರೆ ಸೂರ್ಯ, ಚಂದ್ರ, ಮಂಗಳ ಅಂತಲ್ಲ. ಆ ಗ್ರಹಗಳಿಂದ ಅಂತರಂಗದ ಗರ್ಭದಲ್ಲಿ ಭಗವಂತ ಕೂತಿದ್ದಾನೆ ಅಂತ ನೆನಪಿಸಿಕೊಳ್ಳಿಕ್ಕೋಸ್ಕರ ಅದೊಮ್ಮೆ ನೋಡಿ ಕಣ್ಣು ಮುಚ್ಚಿದಾಗ ನಮ್ಮ ಗರ್ಭಗೃಹದಲ್ಲೂ ಇದೇ ಕೃಷ್ಣನ ಪ್ರತಿರೂಪ ನೆಲೆಸಿದೆ ಅಂತ ಚಿಂತಿಸಿ ನೋಡಿದರೆ ಆಗ ಅವನು ಹೃದಿ ಸರ್ವಸ್ಯ ವಿಷ್ಠಿತಂ, ಎಲ್ಲರ ಹೃದಯದಲ್ಲೂ. ಇವನು ಯಾರೋ ಬೇರೆಯವನು, ಇವನು ಯಾರೋ ಬೇರೆ ದೇಶದವನು, ಇವನು ಯಾರೋ ಬೇರೆ ಭಾಷೆಯವನು, ಇವನು ಯಾರೋ ಬೇರೆ ಗಡಿಯವನು, ನೋಡಬೇಕು ಅಂತ ಅಪೇಕ್ಷೆ ಇದ್ದ ಪ್ರತಿಯೊಬ್ಬನ ಹೃದಯದಲ್ಲೂ ಭಗವಂತ ಇದ್ದೇ ಇದ್ದಾನೆ. ಅವನು ಸರ್ವಸಮರ್ಥ ಅಂತ ಒಪ್ಕೊಳ್ತೀರಿ ಅಂತಾದರೆ ಅವನ ನೀವು ಏನಾದರೂ ಕರೀರಿ. ನನ್ನ ದೇವರು ಬೇರೆ, ನಿನ್ನ ದೇವರು ಬೇರೆ, ತಲೆಗೊಂದು ದೇವರೇ, ಮತಕ್ಕೊಂದು ದೇವರು, ಮಠಕ್ಕೊಂದೇವರು, ಊರಿಗೊಂದೇವರು, ದೇಶಕ್ಕೊಂದೇವರು, ಜಗತ್ತಿಗೆ ಬೇರೆ ಬೇರೆ 100 ದೇವರುಗಳಿಲ್ಲ. ದೇವರು ಒಬ್ಬನೇ, ಆದರೆ ಎಲ್ಲರ ಹೃದಯದಲ್ಲೂ ಇರೋನು ಅವನೊಬ್ಬನೇ. ಇದರಿಂದ ನನ್ನ ದೇವರನ್ನು ಒಪ್ಪದವ ಅಂತ ಹೀಗೆಲ್ಲ ಮಾತಾಡೋದುಂಟಲ್ಲ, ಅದು ಮೂರ್ಖತನ. ಯಾಕೆಂದರೆ ಅವನು ಒಂದನ್ನು ಒಪ್ತಾ ಇದ್ದಾನೆ ಅಂದರೆ ಅದು ದೇವರೇ. ಅವನು ಸರ್ವೋತ್ತಮ ಅಂತ ಹೇಳ್ತಿದ್ದಾನ?
ಅವನು ಸರ್ವಶಕ್ತ ಅಂತ ಹೇಳ್ತಿದ್ದಾನೆ. ಸರ್ವಶಕ್ತ ಯಾವ ದೇವರು ಹೌದು ಅವನು ವಿಷ್ಣು. ವಿಷ್ಣು ಶಬ್ದದ ಅರ್ಥ ಅದು. ನೀನು ಅವನನ್ನು ಬೇರೆ ಹೆಸರಲ್ಲಿ ಕರಿ, ಆದರೆ ಸರ್ವಶಕ್ತ ಅಂತ ನೀನು ಒಪ್ಕೊಳ್ತೀಂದ್ರೆ ಆ ಸರ್ವಶಕ್ತ ಅನ್ನುವ ನಾಮ ವಿಷ್ಣು ಶಬ್ದದಿಂದ ವಾಚ್ಯ. ನಾನು ಕೃಷ್ಣ ಅಂತೇನೆ, ವಿಷ್ಣು ಅಂತೇನೆ ಅಂದರೆ ಈ ಶಬ್ದ ನಮ್ಗೆ ಅರ್ಥ ಆಗುತ್ತೆ, ನಾವು ಅದು ಆ ಶಬ್ದದಿಂದ ಹೇಳ್ತೇನೆ. ನೀನು ಇನ್ನೊಂದು ಶಬ್ದದಿಂದ ಹೇಳಿ ಸರ್ವಶಕ್ತ ಅಂತ ಹೇಳ್ತೀಂದ್ರು, ನೀನು ಅದರ ಹೆಸರು ಬೇರೆ ಹೇಳಿದ್ರು ಅದು ವಿಷ್ಣುವೇ, ವಿಷ್ಣು ಬಿಟ್ಟು ಬೇರೆ ಅಲ್ಲ. ನಮಗೆ ಇದು ಅರ್ಥ ಆಗದೆ ನಮ್ಮ ರಿಜಿಡ್ನೆಸ್ನಿಂದಾಗಿ ಇರುವ ಸತ್ಯದ ಯೋಚನೆಗಳನ್ನು ಹರಿಯಬಿಡದೆ ಅಲ್ಲ ಸಲ್ಲದ ನ್ಯೂಸೆನ್ಸ್ಗಳನ್ನೇ ಸಾಂಕ್ರಾಮಿಕ ರೋಗದ ಥರ ಹರಡಿಬಿಟ್ಟು ನಮ್ಮದೇ ದೊಡ್ಡದು ಅಂತ ಮಾತಾಡುವ ದುಸ್ಥಿತಿ ಬಂದಿರೋದಷ್ಟೇ. ಆದರೆ ಕೃಷ್ಣ ಹೇಳಿದ ಮಾತು ಅದಕ್ಕೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗಬೇಡಿ, ನಿಮ್ಮೊಳಗೆ ಹುಡುಕಿ. ಹೃದಯ ಸರ್ವಸ್ಯ ವಿಷ್ಠಿತಂ, ಸರ್ವಸ್ಯ ಎಲ್ಲರೊಳಗೂ ಇದ್ದಾನೆ. ಅದು ವಿಷ್ಠಿತಂ ಧಿಷ್ಠಿತಂ, ಧಿಷ್ಠಿತ ಅಂದರೆ ಗಟ್ಟಿ ಕೂತಿದೆ, ಅದು ಎಲ್ಲೂ ಅಲ್ಲಾಡುವಂಥ ಸಂಗತಿ ಅಲ್ಲ. ನಾವು ನಮ್ಮ ತಲೆ ಅಲ್ಲಾಡ್ಬೋದು ಅಷ್ಟೇ, ಜ್ಞಾನ ಅಲ್ಲಾಡ್ಬೋದು, ಅಯ್ಯೋ ಹೀಗೋ ಹಾಗೋ, ಅವರು ಒಂಥರ ಉಪನ್ಯಾಸದಲ್ಲಿ ಹೇಳಿದರು, ಇವರು ಒಂಥರ ಹೇಳಿದರು, ಏನು ಮಾಡೋದು ಹೇಗೆ ಮಾಡೋದು. ನಮ್ಮ ತಲೆಯಲ್ಲಿ ಅಲ್ಲಾಡ್ಬೋದು, ಅವನು ಅಲ್ಲಾಡೋದಿಲ್ಲ, ಅವನು ಹಾಗೆ ಇರ್ತಾನೆ. ಯಾವಾಗ ನೀನು ಅವನು ಒಟ್ಟಿಗೆ ಕನೆಕ್ಟ್ ಆಗ್ತೀವೋ ಆವಾಗ ಧೈರ್ಯ ಬರುತ್ತೆ. ಯಾರು ಏನು ಮಾತಾಡಿದ್ರು ನಮ್ಮಲ್ಲಿರುವ ತತ್ವ ಅದು ಅಂತರ್ಯಾಮಿ ತತ್ವ, ಭಗವಂತ ಒಂದೇ. ಅದು ಸರ್ವಶಕ್ತ, ಸರ್ವಸಮರ್ಥ, ಸರ್ವಕಾಲದಲ್ಲಿದ್ದು, ಸರ್ವದೇಶದಲ್ಲಿದ್ದು, ಸರ್ವಗುಣಗಳಿಂದ ತುಂಬಿದೆ ಅನ್ನುವ ಎಚ್ಚರದಿಂದ ಭಗವಂತನನ್ನು ಪ್ರೀತಿಸುವುದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ನಾನು ಹೇಳಬೇಕಿದ್ದ ಸಂಗತಿ ಅಂತ ಕೃಷ್ಣ ಈ 13ನೇ ಅಧ್ಯಾಯದ 17ನೇ ಶ್ಲೋಕದಲ್ಲಿ ಮುಗಿಸಿದ. ಇತಿ ಕ್ಷೇತ್ರಂ ತಥಾ ಜ್ಞಾನಂ ಜ್ಞೇಯಂ ಚೋಕ್ತಂ ಸಮಾಸತಃ ಮದ್ಭಕ್ತ ಏತದ್ವಿಜ್ಞಾಯ ಮದ್ಭಾವಾಯೋಪಪದ್ಯತೆ. ಇತಿ ಕ್ಷೇತ್ರಂ ತಥಾ ಜ್ಞಾನಂ, ನಾನು ಹೇಳಿದ್ದೇನು ನಿನಗೆ ತಿಳಿಯಲೇಬೇಕಾದ ಮುಖ್ಯ ಸಂಗತಿಯನ್ನು ಹೇಳ್ತೇನೆ ಅಂತ ಹೇಳಿದ್ದು. ಅದಕ್ಕೋಸ್ಕರ ಇಷ್ಟು ವಿಷಯಗಳನ್ನು ನಿರೂಪಣೆ ಮಾಡಿದೆ. ಕ್ಷೇತ್ರದ ಬಗ್ಗೆ ಹೇಳ್ತೇನೆ ಅಂತ ಹೇಳಿದೆ. ಕ್ಷೇತ್ರ ಹಿಂದೆ ಮೂರು ಶ್ಲೋಕಗಳಲ್ಲಿ ಮಹಾಭೂತಾನಿ ಅಹಂಕಾರ ಅನ್ನುವ ಆ ಮಾತುಗಳಲ್ಲಿ ನಿರೂಪಿಸಿದ. ಅಂದರೆ ಈ ಶರೀರ ಪಿಂಡಾಂಡ ಮತ್ತು ಬ್ರಹ್ಮಾಂಡ, ಈ ಶರೀರ ಅನ್ನೋದು ಬ್ರಹ್ಮಾಂಡದ ರೆಪ್ಲಿಕಾ. ಇಡೀ ಬ್ರಹ್ಮಾಂಡದಲ್ಲಿ ಏನೆಲ್ಲ ಸ್ವತ್ತುಗಳು ತತ್ವಗಳಿವೆಯೋ ಅದರದ್ದೇ ಪ್ರತೀಕವಾಗಿ ಈ ಶರೀರ ಇದೆ. ಈ ಶರೀರದಲ್ಲೇ ನಮಗೆ ಆವಾಹನೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಮತ್ತೊಂದು ಪ್ರತೀಕದಲ್ಲಿ ಭಗವಂತನನ್ನು ಕಾಣುವ ಪ್ರಯತ್ನ. ಯಾಕೆಂದರೆ ನಮ್ಮನ್ನು ನಾವು ಅರಿಯುವ ಮುನ್ನ ಹೊರಗಿನಿಂದ ಮೊದಲು ಒಂದು ಸ್ಥೂಲವಾಗಿ ಅರ್ಥ ಮಾಡಿಕೊಂಡ್ರೆ ಇದು ಅಂತರಂಗಕ್ಕೆ ಹೋಗುತ್ತೆ. ಇಲ್ಲಿ ಅರ್ಥ ಆಯಿತು ಅಂದರೆ ಇದೇ ತತ್ವ ಇಡೀ ಜಗತ್ತಿನ ಎಲ್ಲವನ್ನೂ ವ್ಯಾಪಿಸಿ ನಿಂತಿದೆ ಅಂತ ಗೊತ್ತಾದಾಗ ಅವನು ಮತ್ತಷ್ಟು ವಿಸ್ತಾರವಾದ ಚಿಂತನೆಗೆ ಇಳಿತಾನೆ. ಅಂದರೆ ಕ್ಷೇತ್ರ ಅಂದರೆ ಶರೀರ. ಇದಂ ಶರೀರಂ ಕೌಂತೆಯ ಕ್ಷೇತ್ರಮಿತ್ಯಭಿಧೀಯತೆ ಅಂತ ಹಿಂದೆ ಕೃಷ್ಣನೇ ಹೇಳಿದ ಮಾತು. ಇದಂ ಶರೀರಂ ಕೌಂತೆಯ, ಈ ಶರೀರ ಅನ್ನೋದು ಅಂದರೆ ಬ್ರಹ್ಮಾಂಡ ಶರೀರ, ಈ ಶರೀರ ಎರಡೂ ಕೂಡ ಕ್ಷೇತ್ರ. ಇದರಲ್ಲಿ ನಾವು ಸ್ಥ ಇದ್ದೇವೆ, ನಾವು ಕ್ಷೇತ್ರಸ್ಥರೂ ಹೊರತು ಕ್ಷೇತ್ರಜ್ಞರೂ ಅಲ್ಲ. ಯಾಕೆಂದರೆ ನಮ್ಮ ಕ್ಷೇತ್ರದಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ. ಡಾಕ್ಟ್ರೇ ಎಷ್ಟು ಬಿಡಿಸಿ ಹೇಳಿದರು, ಯಾಕೋ ಏನೋ ಆಗಿದೆ. ಡಾಕ್ಟ್ರು ಹೇಳೋದು ಅಷ್ಟೇ, ನಾವು ನಮ್ಮ ಕೆಲಸ ಮಾಡಿದ್ದೀವಿ, ಇನ್ನು ದೇವರು ನೋಡಬೇಕು. ನಾವು ಆಪರೇಷನ್ ಮಾಡಿದ್ದಾಗಿದೆ, ಅದು ಕೂಡ್ಕೊಳ್ಳೋದು, ಸರಿ ಹೋಗೋದು, ಅದು ಆಯಿತು ಅಂತ ಅವನ ಜೀವನಕ್ಕೆ ಪೂರಕವಾಗಿ ಬರುವುದು ಇದು ನಮ್ಮ ಕೈಯಲ್ಲಿಲ್ಲ. ನಾವು ನಮ್ಮ ಕೆಲಸ ಮಾಡ್ತೇವೆ, ಆ ಪ್ರಾಮಾಣಿಕತೆಯಿಂದ ಅವ್ರು ಮಾಡ್ತಾರೆ. ಆದರೆ ಅದರ ಮೇಲಿನ ಎಲ್ಲ ಕೆಲಸಗಳು ಒಳಗಿನಿಂದ ಏನಾಗಬೇಕು ಅದು ನಮ್ಮ ಕೈಯಲ್ಲಿಲ್ಲ. ಇದು ಕ್ಷೇತ್ರ. ಕ್ಷೇತ್ರ ಅಂದರೆ ಕರ್ಷಣೆಗೆ ಯೋಗ್ಯವಾದದ್ದು ಅಂತ, ಅಂದರೆ ಬೆಳಿಲಿಕ್ಕೆ ಯೋಗ್ಯವಾದದ್ದು, ಪುಣ್ಯ ಪಾಪಗಳ ಬೆಳವಣಿಗೆಗೆ ಕಾರಣವಾದ ಕ್ಷೇತ್ರ, ಗದ್ದೆ ಅಂತ ಅರ್ಥ. ಹಾಗಾಗಿ ನಾನು ಕ್ಷೇತ್ರದ ಬಗ್ಗೆ ಹೇಳಿದೆ. ತಥಾ ಜ್ಞಾನಂ ಜ್ಞೇಯಂ, ತಿಳಿಯಬೇಕಾದ್ದು ಯಾವುದು, ತಿಳಿಯಲಿಕ್ಕಿರುವ ವಸ್ತು ಯಾವುದು, ತಿಳಿಯಲಿಕ್ಕಿರುವ ದಾರಿ ಮತ್ತು ತಿಳಿಯಲಿಕ್ಕಿರುವ ಗುರಿ, ಇದೆರಡನ್ನು ಹೇಳಿದ್ದೇನೆ. ಜ್ಞಾನಂ ಜ್ಞೇಯಂ ಉಕ್ತಂ ಸಮಾಸತಃ, ಎಲ್ಲ ಬೇಕಾದಷ್ಟು ಬಿಡಿಸಿ ಹೇಳಿದ್ದೇನೆ. ಇನ್ನೂ ತಲೆಯೊಳಗೆ ತಂದುಕೊಂಡು ಅಭ್ಯಾಸ, ಅದಕ್ಕೆ ಹಿಂದೆ ಪೂರ್ತಿ ದಾರಿನೂ ಹೇಳಿದ್ದು, ಹೇಗೆ ತಿಳ್ಕೊಳ್ಬೇಕು, ಹೇಗೆ ಆ ಜ್ಞಾನದ ಸಾಧನೆಗಳನ್ನು ಅರ್ಥ ಮಾಡಿಕೊಳ್ಬೇಕು, ಇದೆಲ್ಲ ಹಿಂದಿನ ಮಾತುಗಳಲ್ಲಿ ಬಂದಿದೆ. ಒಬ್ಬ ಅಹಂಕಾರಿಯಾಗಿರಬಾರ್ದು, ಎಲ್ಲ ಕಡೆ ವ್ಯಾಪ್ತವಾದ ತತ್ವವನ್ನೇ ತಿಳ್ಕೊಳ್ಬೇಕು ಅನ್ನುವ ಈ ಎಚ್ಚರಿಕೆಯಿಂದ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ. ಸರಿ, ಇಷ್ಟನ್ನು ಮದ್ಭಕ್ತ, ನನ್ನ ಮೇಲೆ ಅತ್ಯಂತ ಪ್ರೀತಿ ಇರುವಂತಹ ಭಕ್ತನು ವಿಜ್ಞಾಯ, ವಿವಿಧ ರೀತಿಯಿಂದ ವಿವೇಕಯುಕ್ತವಾಗಿ ತಿಳಿದು, ಮದ್ಭಾವಾಯ ನನ್ನಲ್ಲಿ ಇನ್ನಷ್ಟು ಹೆಚ್ಚು ಭಕ್ತಿ ಇಡುವುದಕ್ಕೆ ಅಥವಾ ನನ್ನನ್ನು ಇನ್ನೂ ಹೆಚ್ಚು ಚೆನ್ನಾಗಿ ಪ್ರೀತಿಸುವುದಕ್ಕೆ ಉಪಪದ್ಯತೆ, ಅವನ ಹತ್ರ ಸಾಧ್ಯ ಆಗುತ್ತೆ. ಮದ್ಭಾವಾಯ ಉಪಪದ್ಯತೆ, ಮೈ ಭಾವ ಮದ್ಭಾವ, ನನ್ನಲ್ಲಿ ಅತ್ಯಂತ ಶ್ರದ್ಧೆ ಇಡುವುದಕ್ಕೆ ಅವನಿಗೆ ಸಾಧ್ಯವಾಗುತ್ತೆ. ತಿಳುವಳಿಕೆ ಬರದೇ ಇದ್ದರೆ ಪ್ರೀತಿ ಎಲ್ಲಿಂದ ಬರಬೇಕು? ಎಲ್ಲ ದೇವರನ್ನು ನಮಸ್ಕಾರ ಮಾಡು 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 ಅಂತ ಚಿಕ್ಕಂದಿನಲ್ಲಿ ಹೇಳುವಾಗ ಮಗುವಿಗೆ ಅರ್ಥ ಆಗಲ್ಲ. ಆದರೆ ಯಾವಾಗ ಬೆಳವಣಿಗೆ ಬಂದು ಪ್ರತಿಯೊಂದು ಘಟನೆಯ ಹಿಂದೆ ಅವನ ಶಕ್ತಿ ಇದೆ ಅಂತ ಅರ್ಥ ಆಗುತ್ತೋ ಆವಾಗ ನಮಸ್ಕಾರ ಮಾಡು ಅಂದರೆ ಯಾಕೆ ಅಂತ ಈಗ ಅರ್ಥ ಆಗುತ್ತೆ.
ಈಗಲೂ ಕೆಲವರು ಮಕ್ಕಳ ಥರನೇ ಇರ್ತಾರೆ, ಅವ್ರು ಏನು ಮಾಡಲಿಕ್ಕಾಗಲ್ಲ. ಆದರೆ ತಿಳುವಳಿಕೆ ಬೇಕು. ಈ ಜಗತ್ತಿನ ಸೃಷ್ಟಿಯ ಹಿಂದೆ ಒಂದು ಅದ್ಭುತವಾದ ಕೈ ಇದೆ, ಆ ಕೈಯನ್ನೇ ಭಗವಂತ ಅಂತ ಕರೆಯುವುದು ಅಂತ ಯೋಚಿಸಿ ಯಾರು ಪ್ರೀತಿಸ್ತಾನೋ ಅಂಥವನಿಗೆ ಭಗವಂತನ ಒಲುಮೆ ಅದು ಖಂಡಿತ ಆಗುತ್ತೆ. ಮದ್ಭಾವಾಯ ಉಪಪದ್ಯತೆ. ಹಾಗಾಗಿ ಸಮಾಸತಃ ಅಂದರೆ ಎಲ್ಲ ಒಟ್ಟು ಮಾಡಿ ಹೇಳಿದ ಹಾಗಾಯಿತು. ಜ್ಞಾನದ ಬಗ್ಗೆ ಹೇಳಿದೆ, ಜ್ಞೇಯದ ಬಗ್ಗೆ ಹೇಳಿದೆ, ಈ ಬ್ರಹ್ಮಾಂಡದ ರೆಪ್ಲಿಕಾ ಅಂತ ಅನಿಸಿದಂತಹ ಈ ಪಿಂಡಾಂಡದ ಕುರಿತಾಗೂ ಹೇಳಿ ಆಯಿತು. ಈ ಇಡೀ ಎಲ್ಲವನ್ನು ಒಟ್ಟಿಗೆ ಹೇಳುವುದರ ಮೂಲಕ ಒಂದು ಕಡೆ ಸಂಗ್ರಹ ಮಾಡಿ ಹೇಳಿದರೆ ಇನ್ನು ಬೇರೆ ಕಡೆ ಬಂದ ಸಂಗತಿಗಳ ಜೊತೆಗೆ ಕನ್ಫ್ಯೂಷನ್ ಆಗಲಿಕ್ಕೆ ಅವಕಾಶ ಇಲ್ಲ. ಇಷ್ಟನ್ನು ಯಾರು ನನ್ನನ್ನು ಚೆನ್ನಾಗಿ ಅರಿತುಕೊಳ್ಳಬೇಕೆಂಬ ಪ್ರೀತಿಯುಳ್ಳ ಭಕ್ತನು ಇದರಲ್ಲಿ ತೊಡಗುತ್ತಾನೋ, ಈ ಅರ್ಥದಲ್ಲಿ ಹೆಚ್ಚು ಅಪೇಕ್ಷೆ ಪಡ್ತಾನೋ ಅಂಥವನಿಗೆ ನಾನು ಖಂಡಿತ ದಕ್ಕುತ್ತೇನೆ, ನಾನು ಅವನಿಗೆ ಸಿಗ್ತೇನೆ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಪ್ರಕೃತಿಂ ಪುರುಷಂ ಚೈವ ವಿಧ್ಯನಾದಿ ಉಭಾವಪಿ ವಿಧ್ಯನಾದಿ ಉಭಾವಪಿ ವಿಕಾರಾಂಶ್ಚ ಗುಣಾಂಶ್ಚೈವ ವಿಧಿ ಪ್ರಕೃತಿ ಸಂಭವಾನ್. ಪ್ರಕೃತಿಂ ಪುರುಷಂ ಚೈವ, ಪ್ರಕೃತಿಯನ್ನು ಪುರುಷನನ್ನು ಏವ ಅಂದರೆ ಎರಡು ಜೊತೆ ಜೊತೆಗೆ, ಎರಡೂ ಒಂದನ್ನೊಂದು ಬಿಟ್ಟಿರುವಂಥದ್ದಲ್ಲ. ಅಂದರೆ ಇಡೀ ಪ್ರಪಂಚದಲ್ಲಿ ಎರಡು ಪ್ರಧಾನವಾದ ಸ್ವತ್ತು, ಒಂದು ಪ್ರಕೃತಿ ಒಂದು ಪುರುಷ. ಇದು ಬಹಳ ಚೆನ್ನಾಗಿದೆ. ಪ್ರಕೃತಿ ಅಂತನ್ನೋದು ನಾವು ಈ ಇಡೀ ಕಾಣುವ ಜಗತ್ತಿನ ನಿಯಂತ್ರಣ ಶಕ್ತಿ ಅದು ಪ್ರಕೃತಿ. ಅಂದರೆ ಪುರುಷ ಅಂದರೆ ಈ ನಿಯಂತ್ರಣ ಶಕ್ತಿಯನ್ನು ನೋಡಿಕೊಳ್ಳುವಂತಹ ಪ್ರಧಾನ ಶಕ್ತಿ. ಅಂದರೆ ಒಂದರ್ಥದಲ್ಲಿ ಚೇತನ ಪ್ರಕೃತಿಯಾದಂತಹ ರಮೆ, ಪುರುಷ ಸೂಕ್ತ ಪ್ರತಿಪಾದ್ಯನಾದ ಪರಮ ಪುರುಷನೆನಿಸಿದಂಥ ನಾರಾಯಣ, ಇದು ಒಂದರ್ಥ. ಇದು ಅನಾದಿ. ಇದು ಯಾವತ್ತೂ ಒಂದು ದಿವಸ ಎಲ್ಲಿಂದಲೋ ಇಲ್ಲದೇ ಇದ್ದದ್ದು ಒಂದು ದಿವಸ ಸೃಷ್ಟಿಯಾಗಿ ಬಂದದಲ್ಲ, ಅನಾದಿ. ಇದು ನೀವು ಎಷ್ಟು ಈ ಅನಾದಿ ಅರ್ಥ ಆಗೋದು ತುಂಬ ಕಷ್ಟ. ಈ ಶಬ್ದದಲ್ಲಿ ಇನ್ನೊಂದು ಪದ ಹೇಳಿ ಎಟರ್ನಲ್ ಅಂತ ಹೀಗೆ ಹೇಳ್ಬೋದಷ್ಟೇ ಬಿಟ್ಟರೆ ಅರ್ಥ ಆಗಲಿಕ್ಕೆ ನಾವು ಇನ್ನೂ ಹೆಚ್ಚು ಹೆಚ್ಚು ಸಂಗತಿಗಳನ್ನು ಕೇಳಿಕೊಳ್ಬೇಕು. ಯಾಕೆಂದರೆ ನಮ್ಮ ಕೆಲವು ಸಂಗತಿಗಳು ನಮ್ಮ ಅಜ್ಜನ ಕಾಲದಿಂದಲೂ ಇದೆ, ಇನ್ನು ಅವರ ಹಿಂದಿನ ಕಾಲದಿಂದಲೂ ಇದೆ. ನಮ್ಮ ಇತಿಹಾಸವನ್ನು ಇವರೆಲ್ಲ ಕೆರೆದು ತೆಗೆದು ಹೇಳುವಂಥದ್ದು 2000 ವರ್ಷದ ಈಚೆಗೆ ಅಂತ ಹೇಳಿದರೆ ಭಾರತೀಯರಿಗೆ ಕಲ್ಪನೆ ಇದೆ ಅದು ಇನ್ನೂ ಹಿಂದೆ ಹೋಗುತ್ತೆ ಅಂತ. ಅಂದರೆ ಅವರಿಗೆ ಯುಗ ಯುಗಗಳ ಕಲ್ಪನೆ ಇದೆ ಅವರಿಗೆ. ಈ ಅದಕ್ಕಿಂತ ಹಿಂದಿನ ಕಾಲದಲ್ಲಿ ಬರೀ ಬರ್ಜಿ ಈಟಿ ಹಿಡ್ಕೊಂಡು ಓಡಾಡ್ತಾ ಇದ್ದ ಒಂದಿಷ್ಟು ಬೆನ್ನು ಬಾಗಿದ ಗೂನು ಮಂದಿಗಳು ಮಾತ್ರ ಕಾಣ್ತಾ ಇರೋದ್ರಿಂದಾಗಿ ಅವರನ್ನು ನಾವು ಪ್ರಶ್ನಿಸಿ ಉಪಯೋಗಿಲ್ಲ. ಆದರೆ ಒಂದು ಸಹಜವಾದ ವ್ಯವಸ್ಥೆ ಪ್ರಕೃತಿಯಲ್ಲಿ ಇರುವಂಥದ್ದು, ಅದು ಯಾವಾಗಲೂ ಹೀಗೇ ಇರುತ್ತೆ. ಸ್ವಲ್ಪ ರೇಷಿಯೋ ಹೆಚ್ಚು ಕಮ್ಮಿ ಆಗ್ಬೋದು, ವಸ್ತುಗಳ ಕಥೆ ಯಾವಾಗಲೂ ಒಂದೇ ಥರ. ಒಂದು ವಿರೋಧ ಪಕ್ಷದ ನಾಯಕ, ಒಂದು ಎದುರು ಪಕ್ಷದ ನಾಯಕ, ಮಧ್ಯದಲ್ಲಿ ಸಿಚುವೇಶನ್. ಇಷ್ಟು ಬಿಟ್ಟರೆ ಇದರ ಕಥೆಯಲ್ಲಿ ಯಾವುದು ವ್ಯತ್ಯಾಸ ಇದೆ ಹೇಳಿ? ಎಲ್ಲ ಕಥೆನೂ ಹೀಗೇನೆ. ಆ ಕಾಲದಲ್ಲಿ ಜಟಕಾ ಗಾಡಿಯಲ್ಲಿ ಹೋಗ್ಬೋದು, ಈಗ ರೋಲ್ಸ್ ರಾಯಲ್ಲಿ ಹೋಗ್ಬೋದು, ಅಷ್ಟೇ ವ್ಯತ್ಯಾಸ. ಬಿಟ್ಟರೆ ಹೋಗೋದು ಅದೇ ಥರ ಕಥೆ. ಆದರೆ ಹೋಗುವ ಕಥೆಯ ಈ ವೈಷಮ್ಯಗಳನ್ನು ಸರಿಯಾಗಿ ಯಾರಿಗೆ ಅರ್ಥ ಆಗುತ್ತೆ ಅವನು ಅನಾದಿ ಅಂದರೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅನಾದಿ ಅಂದರೆ ಆದಿ ಇಲ್ಲ, ಅದಕ್ಕೆ ತುದಿ ಇಲ್ಲ. ಇದು ಒಂದು ಅರ್ಥದಲ್ಲಿ. ಇದನ್ನು ಇನ್ನೊಂದು ಅರ್ಥದಲ್ಲಿ ನೋಡಿದರೆ ಪ್ರಕೃತಿ ಅಂದರೆ ಜಡ ವಸ್ತು, ಪುರುಷ ಅಂದರೆ ಆ ಪುರುಷನ ರೆಪ್ಲಿಕಾ, ಜೀವ ಪ್ರತಿಬಿಂಬ. ಅಂದರೆ ಜಡ ಪ್ರಕೃತಿ ಮತ್ತು ಜೀವ, ಒಂದು ಕಡೆಯಿಂದ ಚೇತನ ಪ್ರಕೃತಿ ಅಂದರೆ ಲಕ್ಷ್ಮಿ ಮತ್ತು ಪರಮ ಪುರುಷನಾದ ನಾರಾಯಣ. ಇದು ಪ್ರಕೃತಿ, ಇದನ್ನು ಪ್ರಕೃತಿ ಪುರುಷ ಅಂತಾರೆ, ಇದನ್ನು ಪ್ರಕೃತಿ ಪುರುಷ ಅಂತ. ಅದಕ್ಕೆ ಶರೀರ ಅಂತ ಹೇಳಿದ್ದು. ಶರೀರ ಅಂದರೆ ಪ್ರಕೃತಿ, ಈ ಶರೀರದಲ್ಲಿರುವ ಜೀವ ಅದು ಪುರುಷ. ಈ ಪ್ರಕೃತಿ ಮತ್ತು ಪುರುಷ, ಈ ಪ್ರಕೃತಿ ಮತ್ತು ಪುರುಷ ಅಂದರೆ ಇಡೀ ಬ್ರಹ್ಮಾಂಡ ಎನ್ನುವಂತಹ ಪ್ರಕೃತಿ, ಅದನ್ನು ನಿಯಂತ್ರಿಸುವಂತಹ ಶಕ್ತಿಯಾಗಿ ಭಗವಂತ. ಇದು ಎರಡನ್ನೂ ಕೂಡ, ಅಂದರೆ ಚೇತನ ಜಡಗಳೆಂಬ ಪ್ರಕೃತಿ, ಪರಮಪುರುಷ ಮತ್ತು ಪುರುಷ ಅನ್ನುವಂತಹ ಪುರುಷ, ಇದು ಎರಡೂ ಕೂಡ ಅನಾದಿ. ಇದು ಯಾವತ್ತೂ ಕೂಡ ಒಂದು ದಿವಸ ಇಲ್ಲಿಂದ ಮೊದಲಾಯಿತು ಅಂತಿಲ್ಲ. ಅಲ್ಲ ರೀ, ಜಡ ಮಡಿಕೆ ಮೊನ್ನೆ ನಾವು ಅವನು ಮಾಡ್ತಾ ಇದ್ದಿದ್ದು ನೋಡಿದ್ದೇವೆ, ಅದು ಅಲ್ಲಿಂದ ಬಂತು. ಅದಕ್ಕಿಂತ ಮುಂಚೆ ಅದಕ್ಕೆ ಡೇಟ್ ಆಫ್ ಬರ್ತ್ ಇರಲಿಲ್ಲ. ಅವನು ಎಕ್ಸ್ಪೈರಿ ಡೇಟ್ ಹಾಕುವಾಗ ಅದಕ್ಕಿಂತ ಮುಂಚೆ ಮ್ಯಾನುಫ್ಯಾಕ್ಚರ್ ಡೇಟ್ ಹಾಕಿರ್ತಾನೆ. ಅದಕ್ಕಿಂತ ಮುಂಚೆ ಮ್ಯಾನುಫ್ಯಾಕ್ಚರ್ ಡೇಟ್ಗಿಂತ ಮುಂಚೆ ಆ ವಸ್ತು ಇಲ್ಲ ಅಂತ ಅರ್ಥ ಅಲ್ವಾ? ನೀವು ಅನಾದಿ ಅಂತ ಹೇಳ್ತಾ ಇದ್ದೀರಿ. ಆ ಆಕೃತಿಯಲ್ಲಿ ಆ ವಸ್ತು ಇರಲಿಲ್ಲ ಅಂತ ಅಷ್ಟೇ ಇರ್ತದೆ. ಈಗ ಮಡಿಕೆಯನ್ನು ಸಿದ್ಧ ಮಾಡ್ತಾನೆ. ಸರಿ, ಆ ಸಿದ್ಧ ಮಾಡುವ ಪೂರ್ವದ ಸ್ಥಿತಿ ಹೇಗಿದೆ? ಮಡಿಕೆ ಇದೆ, ಅಂದರೆ ಮಣ್ಣಿದೆ, ನೀರಿದೆ, ಮಾಡುವವನಿದ್ದಾನೆ,
ಅದಕ್ಕೊಂದು ಸುತ್ತಲಿಕ್ಕೆ ಒಂದು ಚಕ್ರ ಇದೆ ಆ ಚಕ್ರವನ್ನು ತಿರುಗಿಸಲಿಕ್ಕೆ ಒಂದು ಕಡ್ಡಿ ದಂಡ ಇರುತ್ತೆ ಗಟ್ಟಿದ ಒಂದು ಕೋಲ್ ಇರುತ್ತೆ ಅದನ್ನು ಜೋರಾಗಿ ತಿರುಗಿಸ್ತಾನೆ ಕಡ್ಡಿ ತೆಗೆದು ಬಿಡ್ತಾನೆ ಆ ಮಣ್ಣು ತಗೋತಾನೆ ಮಧ್ಯದಲ್ಲಿ ಇಡ್ತಾನೆ ನೀರು ಹಾಕ್ತಾನೆ ಕೈ ಹಿಡಿತಾನೆ ಸರಿ ಮಡಿಕೆ ಆಯಿತು ಈಗ ಆಯಿತು ಅಂತ ಹೇಳ್ತೀವಲ್ಲ ಮಡಿಕೆ ಆ ಮಡಿಕೆಯಲ್ಲಿರುವ ಮಣ್ಣು ಮೊದಲು ಇರಲಿಲ್ವಾ ಆ ನೀರು ಅಲ್ಲೇ ಇರಲಿಲ್ವಾ ಆ ಮಾಡುವನು ಅಲ್ಲೇ ಇರಲಿಲ್ವಾ ಎಲ್ಲವೂ ಇತ್ತಲ್ಲ ಮತ್ತೆ ಹಾಗಾದ್ರೆ ಆದದ್ದೇನು ಆದದ್ದು ಅಂದರೆ ಆ ಹೇಗೋ ಮುದ್ದೆಯಾಗಿದ್ದದ್ದು ಒಂದು ಆಕೃತಿಗೆ ಬಂತು ಅಂದರೆ ಫಾರ್ಮ್ ಈಸ್ ಕ್ರಿಯೇಟೆಡ್ ಅಂದರೆ ಫಾರ್ಮ್ ಅನ್ನೋದು ಕ್ರಿಯೇಟ್ ಆಗಿ ಹಾಗಾದರೆ ಸೃಷ್ಟಿ ಅಂದರೆ ಕಾಣುವಂತೆ ಆಕೃತಿ ಪಡೆಯುವುದು ಅಂತ ಅಷ್ಟೇ ಅರ್ಥ ಈ ಕಾಣುವಂತೆ ಆಕೃತಿ ಪಡೆಯುವುದನ್ನೊಂದನ್ನೇ ಸೃಷ್ಟಿ ಅಂತ ಹೇಳುವುದಾದ್ರಿಂದ ಈ ಜಡ ಸರಿ ಈ ಮಣ್ಣು ನೀರಿಗೆ ಬೀಳುವ ಮುಂಚೆ ಮುದ್ದೆ ಮುದ್ದೆ ಆಗಿದ್ದಾಗ ಎಲ್ಲೋ ಧೂಳಾಗಿತ್ತ ಧೂಳೆಲ್ಲೋ ಗಾಳಿಯಲ್ಲಿತ್ತ ಅದಕ್ಕಿಂತ ಹಿಂದೆ ಇನ್ನೆಲ್ಲೋ ಇತ್ತ ಇನ್ಯಾವುದೋ ಮನೆ ತುದಿಯಲ್ಲಿತ್ತು ಅದಕ್ಕಿಂತ ಒಟ್ಟದ್ದು ಇತ್ತು ಅದು ಇಲ್ಲ ಅಂತಾಗುವ ಸ್ಥಿತಿಯೇ ಇಲ್ಲ ಇಲ್ಲದೇ ಇದ್ದದ್ದು ಬರುವುದಿಲ್ಲ ಇದ್ದದ್ದು ಯಾವತ್ತೂ ನಾಶ ಆಗುವುದಿಲ್ಲ ಇದು ಬೇಸಿಕ್ ನಿಯಮ ಜಗತ್ತಿನ ಸೃಷ್ಟಿಯ ಮೂಲ ವಸ್ತು ಇಲ್ಲದೇ ಇದ್ದದ್ದು ಹೊಸದಾಗಿ ಹುಟ್ಟುವುದಿಲ್ಲ ಯಾವುದಾದ್ರೂ ಒಂದು ಇದೆ ಅಂದರೆ ಅದು ಯಾವತ್ತೂ ನಾಶ ಆಗುವುದಿಲ್ಲ ಇದೇನೆ ಆದರೆ ಕಾಣದಾಗಬಹುದು ಕಾಣುವಂತಾಗಬಹುದು ಆಗುವುದು ಎರಡೇ ರೀತಿ ಕಾಣದಾಗುವುದು ಕಾಣುವುದಾಗುವುದು ಈ ಕಾಣುವುದಾಗುವುದನ್ನು ಸೃಷ್ಟಿ ಅಂತಾರೆ ಕಾಣದಾಗುವುದನ್ನು ಲಯ ಅಂತಾರೆ ಅಥವಾ ನಾಶ ಅಂತಾರೆ ಸಂಸ್ಕೃತದಲ್ಲಿ ನಾಶ ಅನ್ನೋ ಶಬ್ದಕ್ಕೂ ಅರ್ಥ ನಶ ಅದರ್ಶನೆ ಅಂತ ಕಾಣದೇ ಹೋಗುವುದು ಅಂತ ಜನ್ಯತೆ ಜನನ ಅನ್ನುವ ಶಬ್ದವೂ ಕೂಡ ಜನಿ ಪ್ರಾದುರ್ಭಾವೆ ಕಾಣಿಸಿಕೊಳ್ಳುವುದು ಅಂತ ಅಷ್ಟೇ ಅರ್ಥ ಹುಟ್ಟುವುದು ಅಂತ ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಪದವೇ ಇಲ್ಲ ಸಾಯುವುದು ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಪದವೇ ಇಲ್ಲ ಮತ್ತೇನು ಅಂದರೆ ಶರೀರವನ್ನು ಈಗ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶ ಎಲ್ಲೆಲ್ಲೋ ಇದ್ದದ್ದು ತಾಯಿಯ ಶರೀರದಲ್ಲಿ ಒಂದು ಸೂಕ್ಷ್ಮವಾಗಿ ಹಿಂಡಿ ಒಂದು ಮಗುವಾಗಿ ಹುಟ್ಟುತ್ತೆ ವಸ್ತುತ ಅದು ಎಲ್ಲಿಂದಲೂ ಹೊರಗಿಂದ ಬಂದದಲ್ಲ ತಾಯಿಯ ಶರೀರದಿಂದ ಬಂದದ್ದು ತಾಯಿಯ ಶರೀರದಿಂದ ಆಹಾರದಿಂದ ಬಂದದ್ದು ಆಹಾರ ಗದ್ದೆಯಿಂದ ಬಂದದ್ದು ಗದ್ದೆ ಅದಕ್ಕಿಂತ ಹಿಂದೆ ಇದ್ದದ್ದು ಹೀಗದು ನಿರಂತರ ಅದಕ್ಕೊಂದು ಚೈನ್ ಇದೆ ಎಲ್ಲಿಂದ ಇದೆ ಸುತ್ತತಾನೇ ಇದೆ ನೀವು ಎಲ್ಲಿ ಹುಡುಕಿದ್ರೂ ಅದಕ್ಕೊಂದು ಮೂಲ ಹೋಗ್ತಾನೆ ಇರುತ್ತೆ ಅದರಿಂದಾಗಿ ಸೃಷ್ಟಿ ಅಂತಂದರೆ ಹೊಸತಾಗುವುದಲ್ಲ ಇದ್ದದಕ್ಕೊಂದು ಫಾರ್ಮ್ ಫಾರ್ಮ್ ಈಸ್ ಕ್ರಿಯೇಟೆಡ್ ಜಸ್ಟ್ ಅದೊಂದು ಆಕೃತಿ ಪಡೆಯಿತು ಮಗು ಕೈಕಾಲು ಮೂಗು ಬಾಯಿ ಎಲ್ಲ ಪಡೆಯಿತು ಸೃಷ್ಟಿಯಾಯಿತು ವಸ್ತುತಃ ಜೀವ ಇತ್ತು ಪ್ರಕೃತಿಯೂ ಇತ್ತು ಇದ್ದ ಜೀವ ಮತ್ತು ಪ್ರಕೃತಿಗೆ ಒಂದು ಸಂಬಂಧ ಬಂತು ಇದು ಹೊಸ್ತು ಅಂದರೆ ಈ ತನಕ ಈ ಶರೀರಕ್ಕೆ ಆ ಜೀವಕ್ಕೆ ಸಂಬಂಧ ಇರಲಿಲ್ಲ ಈಗ ಸೃಷ್ಟಿಯಾಗುವುದು ಅಂದರೆ ಆ ಜೀವ ಈ ಶರೀರದ ಜೊತೆಗೆ ಒಂದು ಸಂಬಂಧ ಬಂತು ಈ ಶರೀರ ಕೂಡ ಮಣ್ಣು ಎಲ್ಲೋ ಇತ್ತು ನೀರೆಲ್ಲೋ ಇತ್ತು ಗಾಳಿ ಎಲ್ಲೋ ಇತ್ತು ಬೆಂಕಿ ಎಲ್ಲೋ ಇತ್ತು ಆಕಾಶ ಎಲ್ಲೋ ಇತ್ತು ಎಲ್ಲ ಒಟ್ಟಾಯಿತು ಒಂದು ರೂಪ ಬಂತು ಸೃಷ್ಟಿಯಾಯಿತು ಕಾಣಿಸಿಕೊಂಡಿತು ಇದು ಸೃಷ್ಟಿ ಅಂದರೆ ಹಾಗಾಗಿ ಕೃಷ್ಣ ಹೇಳಿದ್ದು ಎರಡು ಅಂಶದಲ್ಲಿ ಇದು ಅನಾದಿ ಪ್ರಕೃತಿ ಮತ್ತು ಪುರುಷ ಅನ್ನೋದು ಯಾವತ್ತೂ ಕೂಡ ಅದು ಯಾವತ್ತೋ ಒಂದು ದಿವಸ ಇಲ್ಲದೇ ಇದ್ದದ್ದು ಹೊಸದಾಗಿ ಬರುವಂಥದ್ದಲ್ಲ ಇದು ಅನಾದಿ ಉಭಾವಪಿ ಅಪಿ ಶಬ್ದದಿಂದ ಪ್ರಕೃತಿಂ ಪುರುಷಂಚೈವ ಪ್ರಕೃತಿಯಾಗಲಿ ಪುರುಷನಾಗಲಿ ಜೀವವಾಗಲಿ ಜಡವಾಗಲಿ ಇದೆಲ್ಲವೂ ಕೂಡ ಅನಾದಿ ಮತ್ತೆ ಹಾಗಾದರೆ ವಿಕಾರಾಂಶ ಗುಣಾಂಶ್ಚೈವ ವಿಧಿ ಪ್ರಕೃತಿ ಸಂಭವಾನ್ ನಾನು ಅದನ್ನೇ ಈಗ ಹೇಳಿದ್ದು ಮಡಿಕೆ ವಿಕಾರ ಇದಾಯಿತು ಎಲ್ಲಿಂದ ಆಯಿತು ಪ್ರಕೃತಿ ಸಂಭವಾನ್ ಅದು ಪ್ರಕೃತಿಯಿಂದ ಬಂತು ಚೇತನ ಪ್ರಕೃತಿ ಅದಕ್ಕೆ ನಿಯಾಮಕ ಶಕ್ತಿ ಜಡ ಪ್ರಕೃತಿ ಎಂದು ಉಪಾದಾನ ಕಾರಣ ಎರಡು ಕಾರಣಗಳಿರ್ತವೆ ಒಂದು ಮಾಡಲಿಕ್ಕೆ ಶಕ್ತವಾದಂತಹ ಚೇತನ ಪ್ರಕೃತಿ ಇನ್ನೊಂದು ಮಾಡಲಿಕ್ಕೆ ಉಪಯೋಗಿಸುವಂತಹ ಉಪಾದಾನ ಪ್ರಕೃತಿ ಇದನ್ನು ಉಪಾದಾನ ಕಾರಣ ಅಂತಾರೆ ಇದನ್ನು ನಿಮಿತ್ತ ಕಾರಣ ಅಂತಾರೆ ಮಡಿಕೆ ಮಾಡುವವನು ಮಡಿಕೆ ಆಗುವುದಿಲ್ಲ ಅವನು ಬೇರೆಯೇ ಇರ್ತಾನೆ ಮಣ್ಣು ಮಾತ್ರ ಮಡಿಕೆ ಆಗುವುದು ಹಾಗಾಗಿ ಮಾಡುವವನು ಬೇರೆ ಮಾಡಿಸಿಕೊಳ್ಳುವ ವಸ್ತು ಬೇರೆ ಅದರೊಳಗೆ ಮೂರಿದೆ ಜಗತ್ತಿನಲ್ಲಿ ಅದು ತ್ರಿಪುಟಿ ಅಂತ ಕರೆಯುವುದು ಪ್ರಕೃತಿ ಪುರುಷ ಜೀವ ಅಥವಾ ಜಡ ಜೀವ ಪರಮಾತ್ಮ ಇದು ಮೂರಿದೆ ಈ ಮೂರರಿಂದ ಈ ಜಗತ್ತಿನ ಅದನ್ನೇ ತ್ರಿಪುಟಿ ಅಂತ ಹೇಳ್ತಾರೆ ಇಲ್ಲಿ ಅದನ್ನು ಅವನು ವಿಕಾರ ಅಂತ ಒಂದೇ ಶಬ್ದದಿಂದ ಹೇಳಿಬಿಟ್ಟ ವಿಕಾರ ಮತ್ತು ಗುಣ ಗುಣ ಅಂದರೆ ಸತ್ವ ರಜಸ್ಸು ತಮಸ್ಸು ಅನ್ನೋ ಗುಣ ಇಷ್ಟು ವೆರೈಟಿ ಯಾಕೆ ಬಂತು ಇದು ಮೂರೇ ಇರುವುದಾದರೆ ಈಗ ನಮಗೆ ಏನಾದರೂ ಕೆಲವು ಪದಾರ್ಥಗಳನ್ನು ಕೊಟ್ಟರೆ ಚೆನ್ನಾಗಿ ಅಡುಗೆ ಮಾಡೋರಿಗೆ ಹಲಸಿನ ಹಣ್ಣು ಕೊಟ್ಟರೆ 75 ಅಡುಗೆ ಮಾಡಾಕ್ತಾರೆ ಅವರ ಆ ಕಡೆಯಿಂದ ಅಲ್ಲಿ ಪಲ್ಯನೂ ಮಾಡ್ತಾರೆ ಚಿಪ್ಸೂ ಮಾಡ್ತಾರೆ ಅಪ್ಪನೂ ಮಾಡ್ತಾರೆ ಈಚೆಯಿಂದ ಹೋಳಿಗೆನೂ ಮಾಡ್ತಾರೆ ಪಾಯಸನೂ ಮಾಡ್ತಾರೆ ಏನು ಸಿಕ್ಕಿತು ಎಲ್ಲ ಮಾಡ್ತಾರೆ ಹಾಂ ಹಲ್ವನೂ ಮಾಡ್ತಾರೆ ಅದರಿಂದಾಗಿ ಅಡುಗೆ ಮಾಡಲಿಕ್ಕೆ ಗೊತ್ತಿರೋನು ಬೇರೆ ಆದರೂ ಕೆಲವೊಮ್ಮೆ ಸರಿ 75 ಮುಂದೆ ಅದಕ್ಕೆ ಹೇಳಿದ್ರೆ ಇಲ್ಲಿ ಮೂರಿದೆಯಲ್ವಾ ಈ ಸತ್ವ ರಜಸ್ಸು ತಮಸ್ಸು ಅನ್ನೋ ಮೂರು ಗುಣ ಇದರ ಪರ್ಮಿಟೇಷನ್ ಕಾಂಬಿನೇಷನಿಂದ ನೀವು ಎಷ್ಟು ಥರದ ವೆರೈಟಿ ಅಂತ ಲೆಕ್ಕ ಮಾಡಲಿಕ್ಕಾಗದಷ್ಟು ರೀತಿಯ ವಿಚಿತ್ರವಾದ ರೆಸಿಪಿ ಅದು ನೀವು ಹೇಗೆ ಯೋಚನೆ ಮಾಡಿದ್ರು ಅದು ಒಂದೊಂದು ರೀತಿಯಾದ ವಿಚಿತ್ರವನ್ನು ಅದೇ ವಿಕಾರ ವಿಶಿಷ್ಟ ರೂಪೇಣ ಕಾರಯತಿ ವಿಕಾರ ಅಂದರೆ ನಮಗೊಂದು ತಲೆಯಲ್ಲಿದೆ ವಿಕಾರ ಅಂದರೆ
ರೂಪ ಹೋಗುವುದು ಅಂತ, ಕೆಟ್ಟ ರೂಪ ಬರುವುದು ಅಂತ. ವಿಕಾರ ಅಂದರೆ ಕೆಟ್ಟ ರೂಪ ಮಾತ್ರ ಅರ್ಥ ಅಲ್ಲ, ವಿಕಾರ ಅಂದರೆ ವಿಶಿಷ್ಟ ರೀತಿಯಲ್ಲಿ ಕ್ರಿಯೇಟ್ ಆಗೋದು, ಅದನ್ನು ವಿಕಾರ ಅಂದರೆ. ಪ್ರಕೃತಿಯ ವಿವಿಧ ರೂಪವಾದ ಮರವಾಗುತ್ತೆ, ಗಿಡವಾಗುತ್ತೆ, ಪ್ರಾಣಿಯಾಗುತ್ತೆ, ಪಕ್ಷಿ ಆಗುತ್ತೆ, ಗ್ರಹಗಳಾಗ್ತವೆ, ಗೋಲಗಳಾಗ್ತವೆ, ಇನ್ನೇನೇನೇನೇನು ನಾವು ನೋಡಲಿಕ್ಕೆ ಸಿಗುತ್ತೆ, ನೋಡಲಿಕ್ಕಿಲ್ಲದಂತೆ ಇರುವ ಪ್ರಕೃತಿಯ ಅಸ್ತಿತ್ವದಲ್ಲಿ ಇರುವ ವಸ್ತುಗಳಿವೆ, ಇವೆಲ್ಲವೂ ವಿಕಾರಗಳು. ಗುಣಾಂಶ ಈ ಸತ್ವರಜಸ್ತಮಸ್ಸಿನ ಗುಣಗಳು ಕೂಡ ಪ್ರಕೃತಿ ಸಂಭವ ಅಂತ, ಪ್ರಕೃತಿಯಿಂದಲೇ ಅಬ್ಸ್ಟ್ರಾಕ್ಟ್ ಆಗಿ ಬರುವಂಥದ್ದು ಇದು. ಅದರ ವಿಕಾರಗಳು ಏನಿದ್ರು ಕೂಡ, ಅಂದರೆ ಅರ್ಥ ಏನು, ಪ್ರಕೃತಿಯು ಅನಾದಿ ಅಂತಂದಮೇಲೆ ಈಗ ಹುಟ್ಟಿದ ಈ ಎಲ್ಲ ಮಡಿಕೆ ಇರಬಹುದು ಅಥವಾ ಇನ್ನೇನೇ ಪದಾರ್ಥ ಇರ್ಬೋದು, ಅದಕ್ಕೊಂದು ಮೂಲ ಇದೆ, ಅದು ಪ್ರಕೃತಿಯಲ್ಲೇ ಸೇರುತ್ತೆ. ಹಾಗಾದರೆ ಎರಡು ಅರ್ಥ ಹೇಳಿದಾಗಾಯಿತು, ಪ್ರಕೃತಿಯಿಂದ ಒಂದು ಚೇತನ ಪ್ರಕೃತಿ, ಈಗ ಪ್ರಕೃತಿ ಸಂಭವ ಅನ್ನಂತ ವಿಕಾರಗಳನ್ನು ಹೇಳೋದು ಅಂದರೆ ಅದು ಜಡ ಪ್ರಕೃತಿ. ಪ್ರಕೃತಿಯಲ್ಲಿ ಎರಡಿದೆ ಅಂತ ತಾನಾಗೆ ಗೊತ್ತಾಯಿತು ಅಂತ ನಾನು ಹೇಳಿದ್ದು. ಅಲ್ಲಿ ನಾನು ಹೇಳುವಾಗ ಎರಡು ಅರ್ಥ ಹೇಳಿದೆ, ಪ್ರಕೃತಿಯಿಂದಾಗ ಜಡ ಪ್ರಕೃತಿ, ಚೇತನ ಪ್ರಕೃತಿ ಅಂತ. ಮೊದಲು ಹೇಳುವಾಗ ಪ್ರಕೃತಿ ಪುರುಷ ಇವರಿಬ್ಬರು ಅನಾದಿ ಅಂದರೆ ಚೆನ್ನಾಗಿ ಎಲ್ಲದಕ್ಕೂ ಆದಿ ಅವರು, ಅವರಿಗೆ ಆದಿ ಯಾರೂ ಇಲ್ಲ ಅಂತ ಹೇಳಿದ. ಹಾಗಂದರೆ ಅದು ಚೇತನ ಶಕ್ತಿಗಳೇ ಆಗಬೇಕು ಎರಡು, ಅದರಲ್ಲಿ ಚೇತನದಲ್ಲಿ ಪರಮ ಪುರುಷ ಪುರುಷ ಎರಡೂ ಬರುತ್ತೆ, ಅದು ಗುಂಪಿನಲ್ಲಿ ಹೇಳಿದ್ದು. ಈ ಜಡದಲ್ಲಿ ಎರಡಿದೆ, ಜಡ ಮತ್ತು ಪ್ರಕೃತಿ, ಜಡ ಮತ್ತು ಚೇತನ ಅಂತ ಎರಡಿದೆ ಅಂತ ಗೊತ್ತಾಗುದು ಈಗ. ಪ್ರಕೃತಿ ಸಂಭವ, ಪ್ರಕೃತಿಯಿಂದಲೇ ವಿಕಾರಗಳು ಕಾಣಿಸಿಕೊಳ್ಳುವಂಥದ್ದು. ಈಗ ಮಡಿಕೆ ಕಾಣಿಸಿಕೊಂಡಿತು ಅಂತಂದರೆ ಆ ಮಡಿಕೆ ಅನ್ನೋದು ಜಡ ಪ್ರಕೃತಿಯ ಪ್ರಾಡಕ್ಟ್, ಅದು ಚೇತನ ಪ್ರಕೃತಿ ಅದರ ಬೆನ್ನ ಹಿಂದೆ ಸಹಾಯಕ್ಕೆ ಖಂಡಿತ ಇದ್ದೇ ಇದೆ. ಆದರೆ ಮಾರ್ಪಾಡುಗೊಳ್ಳುವ ವಸ್ತು ಪ್ರಕೃತಿ, ಜಡ ಪ್ರಕೃತಿ ಏನಿದೆ ಅದು ಪ್ರಕೃತಿ ಶಬ್ದದಿಂದಲೇ ವಾಚ್ಯ ಅನ್ನೋದು ಗೊತ್ತಾಯಿತು. ಹೀಗೆ ವಿದ್ಧಿ ಇದನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಈ ಗುಣತ್ರಯಗಳು ಏನಿದೆ ಮತ್ತು ಈ ಹೊರಗಿಂದ ಕಾಣ್ತಾ ಇರುವ ಸ್ಥೂಲ ಪ್ರಕೃತಿ ಏನಿದೆ, ಸ್ಥೂಲ ವಸ್ತುಗಳೇನಿದೆ, ಇದು ಪ್ರಕೃತಿಯಿಂದಲೇ ಜನ್ಯವಾದವುಗಳು. ಇಷ್ಟನ್ನು ನೀನು ಅರ್ಥ ಮಾಡಿಕೊಳ್ಳು. ಹಾಗಾದರೆ ಹೊಸತು ಅಂತ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹೊಸ್ತಾಗ್ತಾ ಇರೋದು ಏನು ಅಂದರೆ ಅದರ ಮಿಕ್ಸ್ಚರ್, ಮಿಶ್ರಣವೇ ಹೊಸತು. ಕಲರು ಕೂಡ ಅಲ್ಲೆಲ್ಲ ಇರುತ್ತೆ, ಅದನ್ನು ಅವನು ಪೇಪರ್ ಮೇಲೆ ಹಾಕುವಾಗ ಎರಡು ಕಲರ್ ಮಿಕ್ಸ್ ಮಾಡಿದ್ರೆ ಒಂದು ಹೊಸ ಥರ ಬರುತ್ತೆ, ಇಲ್ಲದೇ ಇದ್ದ ಕಲರ್ ಬರೋದಿಲ್ಲ. ಇದೆರಡು ಮಿಕ್ಸ್ ಆದಾಗ ಒಂದು ಹೊಸ ಕಲರ್ ಅಲ್ಲಿ ಆ ಜೋಡಣೆಯಿಂದ ಕಂಡದ್ದಷ್ಟೇ ಹೊರತು ಕಲರ್ ಇಲ್ಲದೇ ಇದ್ದದ್ದು ಹೊಸತು ಬರೋದು ಸಾಧ್ಯ ಇಲ್ಲ. ಹೇಗೋ ಹಾಗೆ ಈ ಜಗತ್ತಿನಲ್ಲಿ ಸೃಷ್ಟಿಯಾಗುವ ಯಾವ ವಸ್ತು ಕೂಡ ಏನೂ ಇಲ್ಲದೇ ಇರುವುದರಿಂದ ಅಸತಸ್ ಸದಜಾಯತ ಅಂತ ಉದಾಹರಣೆ ಕೊಡ್ಲಿಕ್ಕೆ ಹೋಗ್ತಾರೆ. ಏನೂ ಇಲ್ಲದರಿಂದ ಸತ್ ಹುಟ್ಟಿತು, ಅಲ್ಲಿ ಅಸತ್ ಅಂದರೆ ಕಾರಣ ಅಂತ ಅಷ್ಟೇ ಅರ್ಥ. ಅಸತಃ ಸತ್ ಅಜಾಯತ, ಅಸತ್ ಅಂದರೆ ಕಾರಣ ವಸ್ತುಗಳು ಅಂತ ಅರ್ಥ, ಸತ್ ಅಂದರೆ ಕಾಣುವ ವಸ್ತುಗಳು, ಕಾರ್ಯ ವಸ್ತುಗಳು ಅಂತ ಅರ್ಥ. ಯಾವಾಗಲೂ ಕಾಣುವ ವಸ್ತುಗಳ ಹಿಂದೆ ಕಾಣದ ಕೈ ಇರ್ತವೆ, ಅದನ್ನು ಅಸತ್ ಅಂತ ಹೇಳೋದು. ನಮಗೆ ಕಾಣ್ತಾ ಇಲ್ಲ ಅಂತ ಅಷ್ಟೇ ಅರ್ಥ. ಅಸತ್ ಅಂದರೆ ಕಾಣದೇ ಇರುವಂಥದ್ದು, ಸತ್ ಅಂದರೆ ಕಾಣುವಂಥದ್ದು. ಕಾಣದೇ ಇರುವುದು ಯಾವಾಗಲೂ ಕಾರಣ ಆಗಿರುತ್ತೆ, ಕಾಣುವಂಥ ಕಾರ್ಯಗಳು ಯಾವತ್ತೂ ಎದುರುಗಡೆ ಕಾಣುತ್ತೆ ಅಂದರೆ ಅದನ್ನು ಕಾರ್ಯ ಅಂತಲೇ ಕರೀತೇವೆ. ಹಾಗಾಗಿ ಇಲ್ಲಿ ಕಾಣುವ ಮತ್ತು ಕಾಣದ ಎರಡು ಸಂಗತಿಗಳು ಇವೆ. ಕಾಣದೇ ಹೋಯಿತು ಅಂದ ತಕ್ಷಣ ಇಲ್ಲ ಅಂತ ಅರ್ಥ ಅಲ್ಲ. ಕಾಣುವುದಿಲ್ಲ ಅದರಿಂದಾಗಿ ಇಲ್ಲ, ನಿನ್ನ ಬುದ್ಧಿ ಕಾಣುವುದಿಲ್ಲ ಇಲ್ಲ ಅಂತ ಅರ್ಥನ? ಬುದ್ಧಿ ಕಾಣುತ್ತೆ ಯಾರಿಗಾದರೂ, ಕಾಣಲ್ಲ ಆ ಬುದ್ಧಿ ಕಾಣುವುದಿಲ್ಲ ಅದರಿಂದ ಇಲ್ಲ. ಆಗ ಒಪ್ಕೊಂಡು ನೀನು ಹಾಗೆ ವಾದ ಮಾಡಿದ್ರೆ ನಿಂಗೆ ಬುದ್ಧಿ ಇಲ್ಲ ಅನ್ನೋದೇ ಸ್ಪಷ್ಟ ಅಷ್ಟೇ. ಯಾಕಂದರೆ ಈ ಇಲ್ಲ ಅದನ್ನ ಕಾಣೋದಿಲ್ಲ ಅದನ್ನ ಇಲ್ಲ ಅನ್ನೋದೇ ತೀರ್ಮಾನ ಮಾಡಬೇಕಾಗುತ್ತೆ. ಹಾಗಾಗಿ ವಾವ್ ತರ್ಕ ಮಾಡಿ ಹೇಗೇಗೋ ಬಾಯಿ ತಪ್ಪಿಸುವವರಿಗೆ ಏನೂ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ತಿಳ್ಕೊಳ್ಬೇಕು ಅಂತ ಹಠ ಇದ್ದವನಿಗೆ, ಅಪೇಕ್ಷೆ ಇದ್ದವನಿಗೆ ಕೃಷ್ಣ ಹೇಳಿದ ಪ್ರತಿಯೊಂದು ಮಾತು ಸುಸ್ಪಷ್ಟ. ಇಷ್ಟು ಈ ಮಾತುಗಳಲ್ಲಿ ಕೃಷ್ಣ ಹೇಳಿದ್ದು. ಮುಂದೆ ಮತ್ತೆ ಇದೇ ಕಾರ್ಯಕರಣಗಳ ಬಗ್ಗೆ ಇನ್ನಷ್ಟು ಚರ್ಚೆಯನ್ನು ಮಾಡ್ತಾನೆ, ಅದನ್ನು ಮತ್ತೆ ನಾಳೆ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.